समस्त आयुषवाहिनी वीक्षक वर्धन आईवीएफ सेंटर अर्पिसुव संतन भाग्य विशेष नेर प्रसार कार्यक्रम के निम्मेल्लरिगू आत्मीयवाद स्वागत कोरतारदु नानु शशिकला गौड़ अंत तिळिस्ता इद्दीनि वीक्षक बाळिगोंदु मगु जीवन पूर्ति नगु अंत हेळ्तारे हौदु हेण्णिगे ओंदु मगु अन्नोदु हुट्टिदाग आकेगे ओंदु मरुजन्म अंतले हेळ्तारे यावाग ओंदु हेण्णु बंजितनदिंद नरळक्के शुरु माड्तळो आग आकेय कुटुंब कण्णीरल्लि कै तोळियुत्ते अंतले हेळबहुदु ई रीति बंजितनद समस्येयिंद ओळगागिरुवंत हेण्मक्कळिगे ओंदु भरवसेय बेळकु वर्धन आईवीएफ अंतले हेळबहुदु ಹೌದು ವೀಕ್ಷಕರೇ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಒಳ್ಳೆ ರಿಸಲ್ಟ್ ಅನ್ನು ಕಂಡುಕೊಳ್ಳತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕಿಂತ ಹೆಚ್ಚಾಗಿ ಮೊದಲಿನಲ್ಲೂ ಕೂಡ ಈ ವರ್ಧನ ಐವೆಫ್ ಸೆಂಟರ್ ಸಾಕಷ್ಟು ಒಳ್ಳೆ ಹೆಸರನ್ನು ಗಳಿಸುತ್ತಾ ಬರ್ತಾ ಇದೆ ಒಂದು ಮಗುವನ್ನ ನೀಡೋ ಒಂದು ವಿಚಾರವಾಗಿ ಅಂತಲೇ ತಿಳಿಸಬಹುದು ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಈ ಒಂದು ಬಂಜತನ ಅಂತ ಬಂದಾಗ ಅದಕ್ಕೆ ಒಂದು ಪರಿಹಾರ ಇಲ್ಲ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇತ್ತು ಬಂಜತನಕ್ಕೆ ಒಳಗಾದಂತ ಹೆಣ್ಣು ಸಾಕಷ್ಟು ಒಂದು ಕಷ್ಟವನ್ನ ಅನುಭವಿಸುತ್ತಾ ಇರಲು ಸಂಕಷ್ಟಕ್ಕೆ ಸಿಲುಕ್ತಾ ಇರಲು ಒಂದು ಕುಟುಂಬದಲ್ಲಿ ಆಕೆ ತಲೆ ಎತ್ತಿ ಓಡಾಡುವಂತ ಪರಿಸ್ಥಿತಿ ಇರಲಿಲ್ಲ ಅಂತಲೇ ಹೇಳಬಹುದು ಆದರೆ ಆಧುನಿಕ ತಂತ್ರಜ್ಞಾನ ಮುಂದುವರಿತಿದ್ದಾಗೆ ಎಲ್ಲವೂ ಕೂಡ ಬದಲಾಗಿದೆ ಬಂಜತನ ಅಂತ ನಾವು ಕೈಕಟ್ಟಿ ಕೂರಲಿಕ್ಕೆ ಸಾಧ್ಯವಿಲ್ಲ ಯಾಕಂದ್ರೆ ಬಂಜತನದ ಮುಕ್ತಿಯನ್ನು ಪಡೆಯಲಿಕ್ಕೆ ಈ ಒಂದು ವರ್ಧನ ಐವೆ ಸೆಂಟರ್ ಇದೆ ಅಂತಲೇ ತಿಳಿಸ್ತಾ ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳಿಸಿಕೊಡಲಿಕ್ಕೆ ನಮ್ಮೊಂದಿಗೆ ಇದ್ದಾರೆ ವರ್ಧನ ಐವೆ ಸೆಂಟರ್ನ ಲ್ಯಾಬ್ರೋಸ್ಕೋಪಿಕ್ ಸರ್ಜನ್ ಆದಂತಹ ಡಾಕ್ಟರ್ ವಿಜಯ್ ಕುಮಾರ್ ಪಿಕೆ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಎಲ್ಲರಿಗೂ ವೀಕ್ಷಕರೇ ಇದು ನೇರ ಪ್ರಸಾರ ಕಾರ್ಯಕ್ರಮ ತಾವು ಕೂಡ ನೇರವಾಗಿ ಕರೆ ಮಾಡಿ ಬಂಜತನದ ಕುರಿತಾಗಿ ಇನ್ನು ಪುರುಷ ಬಂಜತನದ ಕುರಿತಾಗಿ ಪಿಸಿಓಡಿ ಸಮಸ್ಯೆ ಪಿಸಿಓ ಸಮಸ್ಯೆ ಪದೇ ಪದೇ ಗರ್ಭಪಾತ ಆಗ್ತಿದೆ ಈ ರೀತಿ ಸಮಸ್ಯೆಗಳಿದ್ದಲ್ಲಿ ನೇರವಾಗಿ ಕರೆ ಮಾಡೋ ಮುಖಾಂತರ ವೈದ್ಯರೊಟ್ಟಿಗೆ ನೇರವಾಗಿ ಮಾತನಾಡಬಹುದು ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ನಿಮ್ಮಿಂದ ನಿಮಗಾಗಿ ನಡೆಸ್ತಾ ಇರುವಂತ ಕಾರ್ಯಕ್ರಮ ನಿಮ್ಮಲ್ಲಿ ಇರತಕ್ಕಂತ ಸಾಕಷ್ಟು ಸಮಸ್ಯೆಗಳಿಗೆ ಒಂದು ಪರಿಹಾರ ಒಂದು ಉತ್ತರ ಕೆಲವು ಕಾರಣಗಳನ್ನು ಸೂಚಿಸುವಂತ ಒಂದು ಕಾರ್ಯಕ್ರಮ ಅಂತ ತಿಳಿಸ್ತಾ ಇದೀನಿ ಏನು ನೇರ ಪ್ರಸಾರದ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ 080 ಇಂದ ಸ್ಟಾರ್ಟ್ ಆಗತಕ್ಕಂತ ನಂಬರ್ ಗೆ ಕರೆಯನ್ನ ಮಾಡಿದ್ರೆ ನೇರವಾಗಿ ಕಾರ್ಯಕ್ರಮದಲ್ಲಿ ನಿಮ್ಮ ಒಂದು ಪ್ರಶ್ನೆಯನ್ನ ಕೇಳಬಹುದಾಗಿದೆ ಅಂತ ತಿಳಿಸ್ತಾ ಇದೀನಿ ಏನು ಡಾಕ್ಟರ್ ವರ್ಧನ ಐವೆಫ್ ಸೆಂಟರ್ ಅಂತ ಬಂದಾಗ ಒಂದು ವಿಶೇಷವಾದ ಹೆಸರೇ ಸೂಚಿಸುವ ಪ್ರಕಾರ ವರದಾನ ಬಂದಂತ ಒಬ್ಬರು ಪೇಷಂಟ್ ಗಳು ಒಂದು ವರವನ್ನ ಪಡ್ಕೊಂಡು ಮಗುವನ್ನ ವರವನ್ನ ಪಡ್ಕೊಂಡು ಹೋಗುವಂತ ಸೆಂಟರ್ ಆಗಿರೋದ್ರಿಂದ ವರ್ಧನ್ ಐವೆಫ್ ಬಗ್ಗೆ ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ ನೀವು ಇಲ್ಲಿ ನಮ್ಮ ವರ್ಧನ್ ಅಲ್ಲಿ ಒಂದು ಅದೇ ಹೇಳ್ದಂಗೆ ನೀವು ಗಿಫ್ಟ್ ಫಾರ್ ಲೈಫ್ ಕೊಡ್ತೀವಿ ಅಂದ್ರೆ ಯಾರೇ ಕಪಲ್ಸ್ ನೊಂದಾಗಿ ಅಂದ್ರೆ ಒಂದು ಜೀವನದಲ್ಲಿ ಡಿಪ್ರೆಷನ್ ಆಗಿ ಬರ್ತಾರೆ ಅವರೆಲ್ಲ ನೊಂದು ಏನೇ ಒಂದು ಒಂದು ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ ಅಂತವ್ರಿಗೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಬಂಜತನ ಒಂದು ಮಗುನ್ ಮಾಡ್ಕೊಟ್ಟಾಗ ಅವ್ರಿಗೆ ಖುಷಿ ನೋಡ್ಬೇಕು ಫಸ್ಟ್ ಟೈಮ್ ಒಂದು ಕಿಟ್ ತಗೊಂಡ್ ಯೂರಿನ್ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಾಗ ಡಾಕ್ಟ್ರೆ ನನ್ನ 10 ವರ್ಷ ಆಯ್ತು ಎಲ್ಲೂ ಆಗಿರ್ಲಿಲ್ಲ ನಿಮ್ಮಲ್ಲಿ ನೋಡಿ ಒಂದು ಸ್ಟೆಪ್ಸ್ ಇಟ್ಟಾಗ ನಿಮ್ಮ ಬಾಗಿಲ ಹೊರಗಡೆ ಬಂದ ತಕ್ಷಣ ಎಷ್ಟು ಪಾಸಿಟಿವ್ ಆಗಿ ಬರ್ತಂತ ಆತರ ಹೇಳಕ್ಕೆ ಇಷ್ಟೊಂದ್ ಜನ ನಮ್ಮ ಹತ್ರ ಬರ್ತಾರೆ ಮತ್ತೆ 23 ವರ್ಷ 21 ವರ್ಷ 17 ವರ್ಷ 18 ವರ್ಷ ಇವಾಗ ನಾವು ನನ್ನ ಇನ್ಫರ್ಡಿ ಬಂಜತನಕ್ಕೆ ನಾನು ಡಾಕ್ಟರ್ ಕೆಲಸ ಮಾಡ್ತಾರೆ 27 ವರ್ಷ ಆಯ್ತು ಇವಾಗ ನಮ್ಮ ವರ್ಧನ ಸ್ಟಾರ್ಟ್ ಮಾಡಿ 9 ವರ್ಷ ಆಯ್ತು ಸೊ ಇಲ್ಲಿವರೆಗೂ ನಾವು ಎಷ್ಟೊಂದು ಕಪಲ್ಸ್ ನ ಡೆಲಿವರಿ ಮಾಡಿದೀವಿ ಮತ್ತೆ ನಿಜವಾಗಿ ಅವ್ರ ಕೈಯಲ್ಲಿ ಅವ್ರ ಎಷ್ಟೊಂದು ಫೋಟೋಗಳನ್ನ ನಾವು ತಗೊಂಡಿದ್ವಿ ಅದನ್ನ ನೀವು ಟಿವಿಯಲ್ಲಿ ನೋಡ್ತಾ ಇದ್ದೀರಾ ಆ ರೀತಿಯ ಒಂದು ವರದಾನಲ್ಲಿ ಇದೇನು ವರವನ್ನು ಕೊಡುವಂಥದ್ದು ಅಂದ್ರೆ ಯಾರೇ ಬಂಜತನಕ್ಕೆ ಅಂತ ಬರ್ತಾರಲ್ಲ ಅವ್ರಿಗೆ ಯಾವ ರೀತಿಯಾದರೂ ಮಾಡಿ ಒಂದು ಮಗುನ್ ಮಾಡ್ಕೊಡೋಂಥದ್ದು ಅಂತ ಅತಿ ಮಟ್ಟವಾಗಿ ನಾವು ಬೆಳೆದಿದ್ವಿ ನಮ್ಮಲ್ಲಿ ಟೀಮ್ ವರ್ಕ್ ಇದೆ ಬೆಳೀತಾ ಬೆಳೀತಾ ನಮ್ಮಲ್ಲಿ ಡಾಕ್ಟರ್ಸ್ ಎಲ್ಲ ಇನ್ವಾಲ್ವ್ ಆಗಿ ಮತ್ತೆ ನಮ್ಮಲ್ಲಿ ಫೆಲೋಶಿಪ್ ಪ್ರೋಗ್ರಾಮ್ ಮಾಡಿ ಮತ್ತೆ ಎಷ್ಟೊಂದು ಕಾರ್ಯಕ್ರಮಗಳನ್ನು ಟೀಚಿಂಗ್ ಇನ್ಸ್ಟಿಟ್ಯೂಟ್ ಆತರ ಮಾಡ್ತಾ ಇದೀವಿ ಮತ್ತೆ ಇದು ಒಂಥರ ಅಡ್ವಾನ್ಸ್ ಆಗಿ ಬೆಳೀತಾ ಇದೆ ಅಂದ್ರೆ ಯಾವುದೇ ರೀತಿಯ ದಿನನಿತ್ಯದಲ್ಲಿ ಚೇಂಜ್ ಆಗುತ್ತಂತ ಇನ್ಸ್ಟ್ರೂಮೆಂಟ್ಸ್ ಇರಲಿ ವೈವಿಧ್ಯಮಯವಾಗಿ ಅದನ್ನ ಹೊಸ ಹೊಸದಾಗಿ ಇನ್ವೆನ್ಷನ್ ಮಾಡಿರುವಂತ ಎಲ್ಲ ಇಕ್ವಿಪ್ಮೆಂಟ್ ತಂದು ನಮ್ಮಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀವಿ ಮತ್ತೆ ನಮ್ಮ ಸಕ್ಸಸ್ ಅನ್ನ ಬರ್ತಾ ಬರ್ತಾ ಎವ್ರಿ ಇಯರ್ ಆಗಿ ಜಾಸ್ತಿ ಮಾಡ್ತಾ ಹೋಗ್ತೀವಿ ಯಾವುದೇ ಒಂದು ಹೊಸದಾಗಿ ಮೀಡಿಯಾ ಇರಲಿ ಅಥವಾ ಡ್ರಗ್ ಇರಲಿ ಇಂಜೆಕ್ಷನ್ಸ್ ಇರಲಿ ಅಥವಾ ಯಾವುದೇ ಒಂದು ಇಕ್ಸಿ ಮೂಲಕ ಅಥವಾ ಕೆಥೆಟರ್ ಇರಲಿ ಎಲ್ಲಾನು ನಮ್ಮಲ್ಲಿ ತಂದು ಹೊಸದಾಗಿ ಯೂಸ್ ಮಾಡ್ತಾ ಹೋಗ್ತೀವಿ ಅದರಿಂದ ಏನಾಗುತ್ತಂದ್ರೆ ಬಂದ ಕಪಲ್ಸ್ಗೆ ನಿರಾಶೆ ಆಗದಂಗೆ ಮಕ್ಕಳು ಮಾಡಿದ್ ಕೊಡ್ತಾ ಹೋಗ್ತೀವಿ ಅದೇ ನಮ್ಮ ವರ್ಧನ ಮತ್ತೆ ವರ್ಧನಲ್ಲಿ ಟೀಮ್ ಇನ್ವಾಲ್ವ್ ಆಗುತ್ತೆ ಇದರಲ್ಲಿ ಅಂದ್ರೆ ಒಬ್ಬರಿಂದ ಆಗುವಂತದಲ್ಲ ನಾನು ಆಸ್ ಎ ಡೈರೆಕ್ಟರ್ ಇದೀವಿ ನಮ್ಮಲ್ಲಿ ಸೆಮಿ ಮತ್ತೆ ಸಿಇಒ ಇದ್ದಾರೆ ಅದನ್ನ 4 ಜನ ಗ್ರೂಪ್ ಆಫ್ ಡಾಕ್ಟರ್ಸ್ ಕೆಲಸ ಮಾಡ್ತೀವಿ ಅದನ್ನೆಲ್ಲ ಮಾಡಿ ಒಟ್ಟಿಗೆ ಒಂದು ಟೀಮ್ ತರ ಗ್ರೋ ಮಾಡ್ತಾ ಇದೀವಿ ಎಸ್ ವೀಕ್ಷಕರೇ ಕೇಳಿಸಿಕೊಂಡ್ರಲ್ಲ ವರ್ಧನ್ ಐವೆಫ್ ಸೆಂಟರ್ ನಲ್ಲಿ ನೀವು ಬಂದಾಗ ನಿರಾಸೆಯಿಂದ ಹೋಗುವಂತ ಅಗತ್ಯವೇ ಇಲ್ಲ ಯಾಕಂದ್ರೆ ನಿಮ್ಮ ಒಂದು ಆಸೆಗೆ ಕುರಿತಾಗಿ ಒಂದು ಬೆಳಕನ್ನ ಚೆಲ್ಲುವಂತ ಸ್ಫೂರ್ತಿ ಅಂತಲೇ ಹೇಳಬಹುದು ಇನ್ನು ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ ಅದಕ್ಕೂ ನಮ್ಮ ಕಾರ್ಯಕ್ರಮದಲ್ಲಿ ಕರೆ ಇದೆ ಹಲೋ ನಮಸ್ತೆ ತಮ್ಮ ಹೆಸರು ಎಲ್ಲಿಂದ ಡಾಕ್ಟರ್ ಇದ್ದಾರೆ ಮಾತನಾಡಿ ಹೇಳಿ ಮಮತಾ ಅವರೇ ಸರ್ ಇದು ನನಗೆ ಅಂದ್ರೆ ಅಲೆ 2 ಮಕ್ಕಳಾಗಿದೆ ಸರ್ ಹಾಗೆ ಆಪರೇಷನ್ ಆಗಿದೆ ಓಕೆ ಮತ್ತೆ ಮಗು ಬೇಕು ಅಂತ ಇದು ಮಾಡ್ತಾ ಇದ್ವಿ ಓಕೆ ಫಸ್ಟ್ ಟೈಮ್ ಇವಾಗ ಅಲೆ ಐವಿಎಫ್ ಮಾಡ್ಸಿದ್ವಿ ಅದು 8 ಟೈಮ್ ಫೇಲ್ ಆಯ್ತು ಸರ್ ಅದಕ್ಕೆ ಎಷ್ಟು ವಯಸ್ಸು ಈಗ ನನಗೆ 34 34 ಆಯ್ತು ಮಮತಾ ಅವರೇ ಒಂದು ಕೆಲಸ ಮಾಡಿ ಈಗ ನಿಮ್ಗೆ ಇನ್ನೊಂದು ಮಗು ಬೇಕು
ಬಟ್ ಎರಡು ಮಕ್ಕಳಾಗಿದೆ ಅಂದ್ರೆ ಸಕ್ಸಸ್ ಯೂಶಲಿ ಜಾಸ್ತಿ ಇರುತ್ತೆ. ಮಕ್ಕಳು ಆಗಿ ಆಮೇಲೆ ಟಿಬಕ್ಟಿವಿ ಮಾಡಿಸ್ಕೊಂಡು ಮಕ್ಕಳು ಮಾಡೋರಿಗೆ ಆಲ್ವೇಸ್ ಸಕ್ಸಸ್ ಬೇಗ ಬರುತ್ತೆ. ಬಟ್ ಒಂದು ನನಗೆ ನಿಮ್ಮ ರಿಪೋರ್ಟ್ಸ್ ಇದೆಯಲ್ಲ, ಎರಡು ಐವಿಎಫ್ ಮಾಡಿದ್ರೆ ತುಂಬಾ ಏನೇನಿದೆ, ಯಾಕೆ ಫಾಲ್ಟ್ ಆಯ್ತು, ಯಾಕೆ ನೆಗೆಟಿವ್ ಆಯ್ತು, ಏನು ಫಾಲ್ಟ್ ಇಂದ ಎಗ್ಗಲ್ ಇದೆಯಾ ಅಥವಾ ಎಂಬ್ರೇಲ್ ಇದೆಯಾ ಅಥವಾ ಸ್ಪಾಮಲ್ ಇದೆಯಾ ಅಂತೆಲ್ಲ ನೋಡ್ಬೇಕಾಗತ್ತೆ ಮಮತಾ. ಸೊ ಈ ಮಾಧ್ಯಮ ಮುಖಾಂತರ ನಿಮಗೆ ಪೂರ್ತಿಯಾಗಿ ಮಾಹಿತಿ ಕೊಡಕ್ ಆಗೋದಿಲ್ಲ. ಡೆಫಿನೆಟ್ ಆಗಿ ಮಾಡೋಣ ನಿಮ್ದು, ಯಾಕಂದ್ರೆ ನಿಮ್ಮಲ್ಲಿ ಸಕ್ಸಸ್ ತುಂಬಾ ಹತ್ತಿರ ಇರುತ್ತೆ. ಯಾಕಂದ್ರೆ ನಿಮ್ಮ ಯುಟ್ರಸ್ ಚೆನ್ನಾಗೇ ಇದೆ, ಯಾಕಂದ್ರೆ ಎರಡು ಮಕ್ಕಳು ಹಾಡಿದೆ ನೋಡಿ ಅದೇ ಯುಟ್ರಸ್ ಅಲ್ಲಿ. ಇನ್ನೇನು ನಾವು ಮಾಡ್ಬೇಕಂದ್ರೆ ಬೆಸ್ಟ್ ಎಗ್ ತಗೋಬೇಕು, ಬೆಸ್ಟ್ ಎಂಬ್ರಿಯ ಮಾಡಬೇಕು ಅಂದ್ರೆ ನಿಮ್ ಸ್ಪಾಮ್ ತಗೊಂಡು ಅದನ್ನೇ ಮಾಡುವಂಥದ್ದು. ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಇಂಜೆಕ್ಷನ್ ಯೂಸ್ ಮಾಡಬೇಕು, ಎಷ್ಟು ಮಟ್ಟಿಗೆ ಕೊಡಬೇಕದು ಅದನ್ನ ನೋಡ್ತೀವಿ. ಮತ್ತೆ ಗರ್ಭಚಿರ ಒಳಭಾಗ ಅಂಟ್ಕೊಳಕ್ಕೆ ರೆಡಿ ಇದೆಯಾ ಇಲ್ವಾ ಅದನ್ನು ಚೆಕ್ ಮಾಡ್ತೀವಿ. ಸೊ ಮಮತಾ, ನೀವು ಮತ್ತೆ ನಿಮ್ಮ ಯಜಮಾನರು ನಿಮ್ಮ ಹಳೆ ರಿಪೋರ್ಟ್ಸ್ ಅನ್ನು ತಗೊಂಡು ಒಂದು ದಿವಸ ಬಂದು ಕನ್ಸಲ್ಟೇಷನ್ ಮಾಡಿ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತೀವಿ. ಮತ್ತೆ ಹೇಗೆ ಆಗುತ್ತೆ ಅಂತ ಅದನ್ನ ಸ್ಟೆಪ್ಸ್ ಅನ್ನು ಬರ್ಕೊಡ್ತೀನಿ ನಿಮಗೆ. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ಹೌದು ವೀಕ್ಷಕರೇ, ತಮಗೂ ಕೂಡ ಬಂಜದಂತ ಸಮಸ್ಯೆ ಇದೆಯಾ ಅಥವಾ ಪಿಸಿಓಡಿ ಸಮಸ್ಯೆ, ಪಿಸಿಓ ಸಮಸ್ಯೆ, ಪದೇ ಪದೇ ಗರ್ಭಪಾತವಾಗ್ತಿದೆ, ಈ ರೀತಿ ಸಮಸ್ಯೆಗಳಿದ್ರು ಕೂಡ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೇರವಾಗಿ ಕರೆ ಮಾಡಿ ವೈದ್ಯರು ನಿಮ್ಮ ಒಟ್ಟಿಗಿದ್ದಾರೆ, ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಡ್ತಾರೆ. ಒಂದು ವೇಳೆ ನೀವು ವರ್ಧನ್ ಅಡ್ರೆಸ್ ಸೆಂಟರ್ಗೆ ನೇರವಾಗಿ ಭೇಟಿ ಕೊಡ್ತೀನಿ ಎಂಬಾದಲ್ಲಿ ಟೋಟಲ್ ಆಗಿ ಎರಡು ಶಾಖೆಗಳಿದೆ, ಬೆಂಗಳೂರಿನ ರಾಜಾಜಿನಗರ್ ಮತ್ತೊಂದು ಬಾಣಸ್ವಾಡಿ ಅಂತ ತಿಳಿಸ್ತಾ ಇದ್ದೀನಿ. ನಿಮ್ಮ ಮನೆಗೆ ಯಾವೊಂದು ಬ್ರಾಂಚ್ ಸಮೀಪವಾಗುತ್ತೆ ನೇರವಾಗಿ ನೋಡಿಕೊಂಡು ವಿಸಿಟ್ ಅನ್ನ ಮಾಡಬಹುದು. ನಿಮ್ಮ ಟಿವಿ ಸ್ಕ್ರೀನ್ ಕೆಳಗಡೆ ಬರ್ತಾ ಇದೆ ನಂಬರ್, ಆ ನಂಬರ್ಗೆ ಕರೆ ಮಾಡುವ ಮುಖಾಂತರ ಸಾಕಷ್ಟು ಮಾಹಿತಿಯನ್ನು ಪಡ್ಕೊಳ್ಬಹುದು ಅಂತ ತಿಳಿಸ್ತಾ ಇದ್ದೀನಿ. ಡಾಕ್ಟರ್, ಈಗ ಐವಿಎಫ್ ಒಂದು ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು ಅಂದ್ರೆ ಎಷ್ಟು ವಯಸ್ಸಿನವರೆಗೂ ತೆಗೆದುಕೊಳ್ಬಹುದು? ನೋಡಿ, ಈಗ ಗೌರ್ಮೆಂಟ್ ಆಫ್ ಇಂಡಿಯಾ ಇದೆಯಲ್ಲ, ಒಂದು ಲಾ ಮಾಡಿದೆ ಅಂದ್ರೆ ಎಆರ್ಟಿ ರೂಲ್ಸ್ ಅಂತ. 2022 ಜನವರಿಯಿಂದ ಸ್ಟಾರ್ಟ್ ಆಗಿದೆ. ನಾವು ಮೊದಲಿಂದ ಏನಿತ್ತು ಅಂದ್ರೆ ಯಾವ ವಯಸ್ಸಿಗೂ ಮಾಡಬಹುದಾಯಿತು. ಈಗ ಹೆಣ್ಮಕ್ಳ ವಯಸ್ಸು ಎಲ್ಲಿವರೆಗೂ ಮಾಡಬಹುದು? 50 ವರ್ಷವರೆಗೂ ಮಾಡಬಹುದು. ಅಂದ್ರೆ ಹೆಣ್ಮಕ್ಳು 50 ವರ್ಷ ಒಳಗಡೆವರೆಗೂ ನಾವು ಟ್ರೀಟ್ಮೆಂಟ್ ಕೊಡಬಹುದು. ಅದ್ರ ಮೇಲೆ ಮಾಡಿದ್ರೆ ನಿಮಗೆ ಜೈಲು ಶಿಕ್ಷೆ ಅಂತ ಬರೆದಿದೆ. ಮತ್ತೆ ಎರಡನೇದು ಪುರುಷರಲ್ಲಿ 55 ವರ್ಷವರೆಗೂ ಅವ್ರಿಗೆ ಮಕ್ಕಳಾಗಕ್ಕೆ ಅನುಮತಿ ಕೊಟ್ಟಿದೆ. ಈ ರೀತಿ ಒಳಗಡೆ ಇದ್ದವ್ರಿಗೆ ಮಾತ್ರ ಮಾಡಕ್ ಸಾಧ್ಯ. ಮೊದಲು 2022 ಮುಂಚೆ, ಜನವರಿ ಮುಂಚೆ, ಇನ್ನೂ 60 ವರ್ಷಕ್ಕೆ ಮಾಡಬಹುದಾಯಿತು, 69 ವರ್ಷಕ್ಕೆ ಮಾಡಿದ್ವಿ, ಅದೆಲ್ಲ ಆಗಿದೆ. ಇನ್ಮೇಲೆ ಲಾ ಫಾರ್ಮ್ ಆಗಿರೋದ್ರಿಂದ, ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರೋದ್ರಿಂದ, ಹೆಣ್ಮಕ್ಳ ವಯಸ್ಸು 50 ವರ್ಷ ಒಳಗಡೆ ಮತ್ತೆ ಗಂಡು ಮಕ್ಕಳ ವಯಸ್ಸು 55 ವರ್ಷ ಒಳಗಡೆ ಇದ್ರೆ ಮಾತ್ರ ಸಾಧ್ಯ ಇದೆ. ಯಾಕೆ ಈ ರೀತಿ ಅಂದ್ರೆ, ಕೆಲವರಿಗೆಲ್ಲ ವಯಸ್ಸಾದಾಗ ಮಾಡಿದಾಗ ಅವರು ವಯಸ್ಸು ಮಗು ಬೆಳೀತಾ ಇದ್ದಂಗೆಲ್ಲ ಒಂದು 5 ವರ್ಷ 10 ವರ್ಷ ಆದಷ್ಟು ತಾಯಿ ಇರಲಿಲ್ಲ, ತಂದೆ ಇರಲಿಲ್ಲ, ಅದು ತುಂಬಾ ಆರ್ಫನ್ಸ್ ಆಗ್ತಿದ್ವು. ಅದಕ್ಕೆ ಗೌರ್ಮೆಂಟ್ ಏನ್ ಮಾಡ್ತು, ಆ ರೀತಿ ಮಾಡೋದ್ರಿಂದ ಜನಗಳಿಗೆ ತಂದೆ ತಾಯಿಯ ಪೌಷ್ಟಿಕತೆ ಇರೋದಿಲ್ಲ, ಮತ್ತೆ ತಾಯಿ ತಂದೆ ಇರದೇ ಇದ್ದಾಗ ಮಗು ಯಾರು ಬೆಳೆಸಬೇಕು, ಅದು ಇನ್ನೊಂದು ಕಸ್ಟಡಿಲಿ ಆಗ್ತಾ ಇರುತ್ತೆ. ಅದಕ್ಕೆ ಗೌರ್ಮೆಂಟ್ಗೆ ತುಂಬಾ ಬರ್ಡನ್ ಆಗ್ತಿತ್ತು. ಅದನ್ನೇ ಅದಕ್ಕೆ ರೆಸ್ಟ್ರಿಕ್ಷನ್ ಮಾಡ್ಬಿಟ್ಟು 50 ವರ್ಷ ಮತ್ತೆ 5 ವರ್ಷದಲ್ಲಿ ಆದ್ರೆ ಮಾತ್ರ ಸಾಧ್ಯ ಅಂತ ಕೊಟ್ರು. ಇನ್ನು ಡಾಕ್ಟರ್, ಕೆಲ ಹೆಣ್ಮಕ್ಳು ಫ್ಯೂಚರ್ ಪ್ಲಾನಿಂಗ್ ಒಂದು ರೀತಿಯಾಗಿ ಸೆಟಲ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮದ್ವೆ ಆದಾಗ್ಲೂ ಕೂಡ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಅಂತ ಮಾಡ್ಕೊಳ್ತಾರೆ. ಸಪೋಸ್ ಪ್ರೆಗ್ನೆಂಟ್ ಆದಾಗ ಅದನ್ನ ಅಪರೇಷನ್ ಮಾಡಿಸ್ಕೊಳ್ಳುವಂತದಾಗಿರ್ಬೋದು, ಕೆಲವೊಂದು ಟ್ಯಾಬ್ಲೆಟ್ಸ್ ತೆಗೆದುಕೊಳ್ಳುವಂತದಾಗಿರ್ಬೋದು, ಈ ರೀತಿ ಮಾಡ್ಕೊಂಡಾಗ ಅದು ಕೂಡ ಎಲ್ಲೋ ಒಂದ್ ಕಡೆ ಬಂಜತನಕ್ಕೆ ಕಾರಣವಾಗುತ್ತಾ? ಖಂಡಿತವಾಗಿ ನೋಡಿ, ಯಾವಾಗ ನೀವು ಮದುವೆ ಆಗ್ಬಿಟ್ಟು ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗುತ್ತಲ್ಲ, ಈಗಿನ ಕಾಲದಲ್ಲಿ ಏನಂದ್ರೆ ಹೆಣ್ಮಕ್ಳು ಹೇಗಂದ್ರೆ, ಅಯ್ಯೋ ಇವಾಗಲೇ ಮದುವೆ ಆಗಿದ್ದೀನಿ, ಇವಾಗಲೇ ಇನ್ನೂ ಕರಿಯರ್ ಇದೆ, ಹೊಸ ಜಾಬ್ ಜಾಯ್ನ್ ಆಗಿದ್ದೀನಿ, ಹೊಸ ಹಸ್ಬೆಂಡ್, ಇದೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಅನ್ಸುತ್ತೆ ಇದು ಒಂಥರ ಆಗುತ್ತೆ ಬಿಡು ತೆಗಿಸೋಣ ಅಂತ ತೆಗಿಸ್ಕೊಳ್ತಾರೆ. ಬಟ್ ಇದಕ್ಕೆ ಮುಂದೆ ಅದು ತುಂಬಾ ಸಫರ್ ಮಾಡ್ಬೇಕಾಗುತ್ತೆ. ನಮ್ಮ ಹತ್ರ ಬರ್ತಾರೆ ಎಷ್ಟೊಂದು ಜನ, ಡಾಕ್ಟರ್ ದೇವ್ರು ಕೊಟ್ಟಿದ್ರು ಅವಾಗ ನಾವು ಬೇಡ ಅಂದ್ವಿ, ಇವಾಗ ನೋಡಿ ಎಷ್ಟು ಕಷ್ಟ ಪಡ್ತಾ ಇದೀವಿ, 5 ವರ್ಷ ಆಯ್ತು ನಾವು ಟ್ರೀಟ್ಮೆಂಟ್ ತಗೊಂಡು ತಗೊಂಡು, ಆ ಫೈಲ್ ಬಂಡಲ್ಸ್ ಎಷ್ಟಾಗಿರುತ್ತೆ ಅಂದ್ರೆ ಇಷ್ಟಾಗಿರುತ್ತೆ. ಅಂದ್ರೆ ಎಲ್ಲಾ ಕಡೆ ಹೋಗಿರ್ತಾರೆ, ಡಾಕ್ಟರ್ ಹತ್ರ ಕೇಳ್ತಾರೆ, ಮಾಡಿಸೋದು ಯಾರು ಹೇಳಿದ್ರೆ ಅಲ್ಲಿ ಹೋಗೋದು. ಆ ರೀತಿ ಅಂದ್ರೆ ನಿಮ್ಮ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗದಾಗ ನೋಡಿ, ಒಂದ್ ಮಗು ಮಾಡಿಸ್ಕೊಂಡ್ಬಿಟ್ಟು ಅದನ್ನ 9 ತಿಂಗಳು ಡೆಲಿವರಿ ಮಾಡಿಕೊಂಡು ಆಮೇಲೆ ನೀವು ಗ್ಯಾಪ್ ಕೊಡಿ. ಬಟ್ ನಿಮಗೆ ಪ್ಲಾನಿಂಗ್ ಅಂದ್ರೆ ಮೊದಲೇ ಬೇಡ ಅಂತಂದ್ರೆ ಮಗು ಆಗಕ್ಕೆ ಬಿಡಬೇಡಿ. ಯಾಕೆ ಅಂದ್ರೆ ಒಂದು ಅಬಾರ್ಷನ್ ಮಾಡಿದಾಗ ಅದು ಟ್ಯೂಬಲ್ ಬ್ಲಾಕ್ ಆಗುತ್ತೆ, ಅಥವಾ ನಿಮ್ಮ ಲೇಯರ್ ಆಫ್ ಯುಟ್ರಸ್ ತುಂಬಾ, ಅದು DNC ಮಾಡಿದಾಗ ತುಂಬಾ ಕೆರೆದು ಅದು ಅಂಟ್ಕೊಂಡ್ಬಿಡುತ್ತೆ, ಅಥವಾ ನಿಮ್ಮ ಓವರೀಸ್ ಅಲ್ಲಿ ಎಗ್ಗು ಕ್ವಾಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ಯಾವಾಗ ನಿಮಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗುತ್ತೋ ಅದನ್ನು ಕಂಟಿನ್ಯೂ ಆಗ್ಬಿಟ್ಟು 9 ತಿಂಗಳು ಬೆಳೀಲಿ, ಮಗು ತಂತಾನೆ ಪಾಡಿ ಬೆಳೀತಾ ಇರುತ್ತೆ, ನಿಮ್ ಕೆರಿಯರ್ ನೀವು ಮಾಡ್ಕೊಳ್ಳಿ. ಹಂಗಂದ್ಬಿಟ್ಟು ಎಷ್ಟೊಂದು ಜನ ಹೇಳ್ತಾರೆ ಮಗು ಆಗ್ಬಿಟ್ರೆ ಡಾಕ್ಟ್ರೆ ನಮ್ಮ ಅತ್ತೆ ಎಲ್ಲ ನೋಡ್ಕೋಬೇಕು, ನಾನು ಮಗು ಎಲ್ಲ ಬೇಡ ಅಂದ್ಬಿಡ್ತಾರೆ ನಮ್ಮ ಹಸ್ಬೆಂಡ್. ಇದೆಲ್ಲ ನೋಡಿ ಸಂಸಾರ ಅಂದಾಗ ಇದೆಲ್ಲ ಕಾಮನ್. ನೀವು ಯಾವಾಗ ಈ ವಯಸ್ಸಿಗೆ ಬೇಡ ಅಂದ್ರೆ ಮುಂದೆ ಬೇಕಂದ್ರೆ ಅದೇ ಇರುತ್ತೆ, ಮಗುನ ಬೆಳೆಸಲೇಬೇಕು, ಅವಾಗಲೂ ಅದೇ ತೊಂದರೆ ಇರುತ್ತೆ, ಇವಾಗಲೂ ತೊಂದರೆ ಇರುತ್ತೆ. ಬಟ್ ಇದನ್ನ ಅರ್ಲಿ ಮಾಡ್ಕೊಂಡಾಗ ನಿಮಗೆ ಮಗು ಹೆಲ್ದಿ ಆಗಿರುತ್ತೆ. ಮತ್ತೆ ನೀವು ಅದನ್ನೇ ನೀವು 10 ವರ್ಷ ಬಿಟ್ಕೊಂಡು ಬಂದಾಗ ನಿಮ್ಮ ವಯಸ್ಸು ಜಾಸ್ತಿ ಆಗಿರುತ್ತೆ, ನಿಮ್ಮ ಎಗ್ಗು ಇರೋದಿಲ್ಲ, ಮತ್ತೆ ಗರ್ಭಚರ ಒಳಭಾಗದಲ್ಲಿ ಕಡಿಮೆ ಆಗಿರುತ್ತೆ, ಅಥವಾ ಎಗ್ಗು ಕ್ವಾಲಿಟಿ ಇರಲಿಲ್ಲ, ಮತ್ತೆ ಹಸ್ಬೆಂಡ್ ಸ್ಪಾಮು ಕಡಿಮೆ ಆಗ್ತಾ ಹೋಗುತ್ತೆ, ಜೀರೋ ಆಗುತ್ತೆ, ಇದು ಎಷ್ಟೊಂದು ಕಾರಣಗಳು ಬರ್ತವೆ. ಅದಕ್ಕೇನೆ ದಯವಿಟ್ಟು ವೀಕ್ಷಕರೇ,
ನಿಮಗೆ ಮದುವೆ ಆಗಿಬಿಟ್ಟು ಪ್ಲಾನಿಂಗ್ ಬೇಕಂದ್ರೆ ಮುಂಚೆನೆ ಒಂದು ವರ್ಷ ಕಾಂಡಮ್ಸ್ ಯೂಸ್ ಮಾಡ್ಕೊಳ್ಳಿ, ಪಿಲ್ಸ್ ಯೂಸ್ ಮಾಡ್ಕೊಳ್ಳಿ, ಆಮೇಲೆ ಟ್ರೈ ಮಾಡಿ. ಎಸ್ ವೀಕ್ಷಕರೇ, ಕೇಳಿಸ್ಕೊಂಡಲ್ಲ, ಇತ್ತೀಚಿನ ದಿನಗಳಲ್ಲಿ ಅದು ಸಾಕಷ್ಟು ಆಗ್ತಿದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ನಾವು ಹೆಣ್ಮಕ್ಳು ನಮಗೆ ಫಸ್ಟ್ ಪರಿಜ್ಞಾನ ಇರಬೇಕಾಗುತ್ತೆ. ಯಾಕಂದ್ರೆ ಒಂದು ಫ್ಯೂಚರ್ ಪ್ಲಾನಿಂಗ್ ಅಂತ ಮಾಡುವಾಗ ಮೊದಲನೇದಾಗಿ ಒಂದು ಗರ್ಭವನ್ನು ಧರಿಸೋ ಮುನ್ನ ಪ್ಲಾನಿಂಗ್ ಮಾಡ್ಕೊಬೇಕೇ ಹೊರತು ಗರ್ಭವನ್ನು ಧರಿಸದ ಮೇಲೆ ಅದನ್ನ ತೆಗೆಸುವಂತದ್ದಾಗಿರ್ಬೋದು, ಭ್ರೂಣ ಹತ್ಯೆ ಮಾಡುವಂತದ್ದಾಗಿರ್ಬೋದು. ದಯವಿಟ್ಟು ಇದನ್ನ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗಬೇಡಿ. ಈಗ ತಾನೇ ಡಾಕ್ಟರ್ ಹೇಳೋ ಪ್ರಕಾರ ಅದು ದೇವರ ಕೊಟ್ಟವರ, ಒಮ್ಮೆ ನಾವು ಬೇಡ ಅಂದಾಗ ಮತ್ತೆ ಅದು ಬೇಕು ಅಂದಾಗ ಖಂಡಿತ ನಮಗೆ ಸಿಗೋದಿಲ್ಲ. ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ, ತಮ್ಮ ಹೆಸರು ಎಲ್ಲಿಂದ? ಡಾಕ್ಟರ್ ಇದ್ದಾರೆ, ಮಾತನಾಡಿ ಅಮ್ಮ. ಯಶೋಧಮ್ಮ ಹೇಳಿ. ನಮಸ್ಕಾರ ಹೇಳಿ ಸರ್. ನನ್ನ ಹೆಸರು ಯಶೋಧ ಅಂತ, ಹೊಸಕೋಟೆಯಿಂದ ಮಾಡ್ತಾ ಇದ್ದೀನಿ. ನಮ್ಮ ಮಗಳಿಗೆ 10 ವರ್ಷ ಆಗಿದೆ. ಓಕೆ. 2 ಸಾರಿ ಆಗಿದೆ ಅಬಾರ್ಷನ್ ಆಗಿದೆ ಸರ್. 2 ಟೈಮ್ ಆಗಿದೆ, 1.5 ಮಂತ್ ಮತ್ತೆ 3 ಮಂತ್ ಅಬಾರ್ಷನ್ ಆಗೋಗಿದೆ. ಓಕೆ. ಮತ್ತೆ ಅದಾಗಿಂದ ಏನ್ ಆಗಿಲ್ಲ. ಈಗ ಲಾಸ್ಟ್ ಅಬಾರ್ಷನ್ ಯಾವಾಗ ಆಯ್ತಮ್ಮ? ಇಲ್ಲಮ್ಮ, ಹಾಗೆ ಕುತ್ಕೋಬೇಡಿಮ್ಮ. ನೀವು ನೋಡಿ, ಅಬಾರ್ಷನ್ ಆದ ಬಳಿಕ ನೀವು ಮತ್ತೆ ವಯಸ್ಸು ಜಾಸ್ತಿ ಆದಂಗೆಲ್ಲ ಇನ್ನೂ ಜಾಸ್ತಿ ಆಗುತ್ತೆ ಅಬಾರ್ಷನ್ಸ್. ಕ್ವಾಲಿಟಿ ಆಫ್ ಎಗ್ ಇರೋದಿಲ್ಲ. ದಯವಿಟ್ಟು ನೋಡಿ, ನಿಮ್ಗೆ ಮಗು ತಂತೇನಾಗಿದೆ ಅಬಾರ್ಷನ್ ಆಗಿದ್ರೆ ದೇರ್ ಇಸ್ ಎ ಸಮ್ ಕಾಸ್ ಇರುತ್ತೆ ಅಲ್ಲಿ, ಅಂದ್ರೆ ಒಂದು ಕಾರಣ ಇದೆ, ಅದನ್ನ ನಾವು ಕಂಡುಹಿಡಿತೀವಿ. ನೀವು ಒಂದು ಕೆಲಸ ಮಾಡಿ, ನಿಮ್ಮ ರಿಪೋರ್ಟ್ಸ್ ಅನ್ನ ನಿಮ್ಮ ಹಸ್ಬೆಂಡ್ ಜೊತೆಗೆ ಬಂದು ಕನ್ಸಲ್ಟ್ ಮಾಡಿ. ನಮ್ದು ಬಾಣಸ್ವಾಡಿ ಇಲ್ಲಿದೆ, ಹತ್ರ ಆಗುತ್ತೆ ನಿಮ್ಗೆ. ಆಮೇಲೆ ನಿಮ್ಗೆ ಹೇಳ್ತೀನಿ ಯಾವ ರೀತಿ ಪ್ಲಾನಿಂಗ್ ಮಾಡಬೇಕು, ಏನ್ ಮಾಡಿದ್ರೆ ಅಬಾರ್ಷನ್ ಪ್ರಿವೆಂಟ್ ಆಗುತ್ತೆ, ಹೇಗೆ 9 ತಿಂಗಳು ತಗೊಂಡು ಹೋಗೋದು, ಮತ್ತೆ ನಿಮ್ಮ ಕ್ವಾಲಿಟಿ ಅಲ್ಲಿ ಎಗ್ಗು ಚೆನ್ನಾಗಿಲ್ವಾ, ಮತ್ತೆ ಸ್ಪರ್ಮ್ ಕ್ವಾಲಿಟಿಯಿಂದ ಅದು ಅಬಾರ್ಷನ್ ಆಗ್ತಾ ಇದೆಯಾ, ಎಲ್ಲ ಚೆಕ್ ಮಾಡ್ತೀವಿ. ಸೊ ಅದಕ್ಕೆ ನಿಮ್ಮ ಅವಶ್ಯಕತೆ ಖಂಡಿತವಾಗಿದೆ. ನಿಮ್ಮ ಹಸ್ಬೆಂಡ್ ಕರ್ಕೊಂಬನ್ನಿ, ನಮ್ಮಲ್ಲಿ ಸೆಮಿನ ಅನಾಲಿಸಿಸ್ ಅಂತ ಮಾಡ್ತೀವಿ, ಅಂದ್ರೆ ಅಡ್ವಾನ್ಸ್ ಸೆಮಿನಲಿಸ್ ಅಂತ, ಅದ್ರಲ್ಲಿ ಗೊತ್ತಾಗುತ್ತೆ. ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ರೆ ಮತ್ತೆ ಮತ್ತೆ ಅಬಾರ್ಷನ್ ಆಗ್ತಾ ಇರುತ್ತೆ. ಮತ್ತೆ DNA ಫ್ರಾಗ್ಮೆಂಟೇಷನ್ ಇಂಡೆಕ್ಷನ್ DFI ಅಂತ ಮಾಡ್ತೀವಿ, ಹಸ್ಬೆಂಡ್ ಸ್ಪೆಸಿಫಿಕ್ ಟೆಸ್ಟ್ ಅದು. ಯಾವಾಗ ಅಬಾರ್ಷನ್ ಆಗ್ತಿದ್ರೆ DFI ಜಾಸ್ತಿ ಇದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ ಹಸ್ಬೆಂಡ್ಗೆ. ಆಮೇಲೆ ನಿಮ್ದು ತಂತಾನೆ ಮಗು 9 ತಿಂಗಳು ಬೆಳೆಯುತ್ತೆ. ಸೊ ಇದಕ್ಕೆಲ್ಲ ತುಂಬಾ ಕಾರಣಗಳಿದೆ ಮಮತಾ ಅವರು, ನೀವು ಮತ್ತೆ ನಿಮ್ಮ ಯಜಮಾನರು ಬಂದು ಕನ್ಸಲ್ಟ್ ಮಾಡಿದಾಗ ಇನ್ನೂ ಮಾಹಿತಿ ಕೊಡ್ತೀವಿ. ಕಾರ್ಯಕ್ರಮಕ್ಕೆ ಕರೆ ಮಾಡಿದಕ್ಕಾಗಿ ಧನ್ಯವಾದಗಳು. ಕೇಳಿಸಿಕೊಂಡಿರುವ ವೀಕ್ಷಕರೇ, ಸಾಕಷ್ಟು ಜನ ಕಾರ್ಯಕ್ರಮಕ್ಕೆ ಕರೆ ಮಾಡ್ತೀರಾ, ತಮಗಿರುವಂತಹ ಸಮಸ್ಯೆ ಕುರಿತಾಗಿ ಪ್ರಶ್ನೆಯನ್ನ ಮಾಡ್ತೀರಾ, ಆದರೆ ಡಾಕ್ಟರ್ ಎಲ್ಲವನ್ನೂ ಕೂಡ ಫೋನಿನ ಮುಖಾಂತರ, ಕಾರ್ಯಕ್ರಮದ ಮುಖಾಂತರ ಉತ್ತರವನ್ನು ನೀಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಒಮ್ಮೆ ನೀವು ನೇರವಾಗಿ ನಿಮ್ಮ ಒಂದು ಮೆಡಿಕಲ್ ರಿಪೋರ್ಟ್ಸ್ ಅನ್ನು ತೆಗೆದುಕೊಂಡು ಭೇಟಿ ಕೊಟ್ಟಾಗ ನಿಮ್ಮ ಒಂದು ದೈಹಿಕ ಸ್ಥಿತಿ, ಮಾನಸಿಕ ಸ್ಥಿತಿ ನೋಡಿದಾಗ, ಒಂದು ಚಿಕಿತ್ಸೆ ಮುಖಾಂತರ, ಪರೀಕ್ಷೆ ಮುಖಾಂತರ ಏನ್ ಸಮಸ್ಯೆ ಇದೆ ತಿಳ್ಕೊಂಡು ಸೂಕ್ತವಾದ ಚಿಕಿತ್ಸೆಯನ್ನು ನೀಡಬಹುದು ಅಂತ ತಿಳಿಸ್ತಾ ಇದೀನಿ. ಇನ್ನು ನೀವು ವರ್ಧನ ಐವಿಎಫ್ ಸೆಂಟರ್ಗೆ ನೇರವಾಗಿ ಭೇಟಿ ಕೊಡ್ತೀರಾ ಎಂಬುದಲ್ಲಿ, ಟೋಟಲ್ ಆಗಿ 2 ಶಾಖೆಗಳಿದೆ, ಒಂದು ರಾಜಾಜಿನಗರ್ ಮತ್ತೊಂದು ಬಾಣಸ್ವಾಡಿ ಅಂತ ತಿಳಿಸ್ತಾ ಇದೀನಿ. ಇನ್ನು ಡಾಕ್ಟರ್, ವರ್ಧನ ಐವಿಎಫ್ ಸೆಂಟರ್ ಅಂತ ಬಂದಾಗ ಒಂದು ಐವಿಎಫ್ ಚಿಕಿತ್ಸೆನ ಪಡ್ಕೊಳ್ಬೇಕು ಅಂದ್ರೆ ಏನೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ ಡಾಕ್ಟರ್? ಹೌದು, ಇದಕ್ಕೆ ನೋಡಿ, ಈಗ ನಾವು ಒಂದು ಸೆಂಟರ್ನ ಅಂದ್ರೆ ಒಂದು ಐವಿಎಫ್ ಸೆಂಟರ್ ಓಪನ್ ಮಾಡಬೇಕಾದ್ರೂ ಗೌರ್ಮೆಂಟ್ ಪರ್ಮಿಷನ್ ತಗೋಬೇಕು. ಅದೇ ಹೊಸದಾಗಿ ರೂಲ್ಸ್ ಬಂದಿದೆ, AR T 2022 ಅಂತ ಹೊಡಿರಿ ನೀವು, AR T ಬಿಲ್ ಅಂತ ನೀವು ಗೂಗಲ್ ಮಾಡಿದ್ರೆ ಸಾಕು, ಕಾಮನ್ ಮ್ಯಾನ್ ಕ್ಯಾನ್ ರೀಡ್ ಎವ್ರಿ ಲೈನ್ ಆಫ್ ದಟ್ ಲಾ ಪ್ರಕಾರ. ಆ ಲಾ ಅಲ್ಲಿ ಏನಂದ್ರೆ, ಈಗ ಒಂದು ಸೆಂಟರ್ ಓಪನ್ ಮಾಡಬೇಕಂದ್ರೆ ಗೌರ್ಮೆಂಟ್ ಇಂದ ಪರ್ಮಿಷನ್ ತಗೋಬೇಕು. ಅದು ತಗೊಂಡಾಗ ಅವ್ರು ಇನ್ಸ್ಪೆಕ್ಟರ್ ಬರ್ತಾರೆ, ಎಲ್ಲ ಚೆಕ್ ಮಾಡ್ತಾರೆ, ಎಲ್ಲ ಸರಿ ಇದೆಯಾ, ನಿಮ್ ಕ್ವಾಲಿಫಿಕೇಶನ್ ಇದೆಯಾ ಇಲ್ವಾ, ಡಾಕ್ಟರ್ ಚೆಕ್ ಮಾಡ್ತಾರೆ, ಸರ್ಟಿಫಿಕೇಟ್ ಚೆಕ್ ಮಾಡ್ತಾರೆ, ಮತ್ತೆ ಕೌನ್ಸಿಲರ್ ಇದೆಯಾ, ಇಷ್ಟು ಏರಿಯಾ ಇರಬೇಕಂತಿದೆ, ಎಲ್ಲ ನಾರ್ಮ್ಸ್ ಇದೆ, ಅದ್ರ ಪ್ರಕಾರ ಮಾತ್ರ ಮಾಡಿದಾಗ ನಿಮಗೆ ಆ ಸೆಂಟರ್ ಓಪನ್ ಆಗುತ್ತೆ. ಈ ಏನಾಗಿದೆ ಅಂದ್ರೆ, ಎಲ್ಲ ಕಡೆ ಇನ್ಫೆಂಟ್ ಸೆಂಟರ್ಸ್ ಇದೆ, ನಾವೆಲ್ಲ ಅಪ್ಲೈ ಮಾಡಿದೀವಿ, ಗೌರ್ಮೆಂಟ್ ರೆಕಗ್ನೈಸ್ ಮಾಡ್ತಾರೆ ಸ್ಲೋಲಿ ಸ್ಲೋಲಿ. ಇದು ಬಂದಿದ್ದು January 2022. ಸೊ ಅದಕ್ಕೆ ಏನೇ ನೀವು ಟ್ರೀಟ್ಮೆಂಟ್ ತಗೊಂಡ್ರು, ಎಲ್ಲಿ ರೆಕಗ್ನೈಸ್ ಸೆಂಟರ್ ಇರುತ್ತೆ ಅಂದ್ರೆ ಗೌರ್ಮೆಂಟ್ ರೆಕಗ್ನೈಸ್ ಸೆಂಟರ್ ಇದ್ರೆ ಮಾತ್ರ ಹೋಗಿ, ಅಲ್ಲಿ ನಿಮಗೆ ಕ್ವಾಲಿಟಿ ಕೇರ್ ಸಿಗುತ್ತೆ. ಎಷ್ಟೊಂದು ಸೆಂಟರ್ಸ್ ರೆಕಗ್ನೈಸ್ ಆಗದಿದ್ದ ಕಡೆ ಹೋಗ್ಬೇಡಿ, ಯಾಕಂದ್ರೆ ಅವ್ರ ಕ್ವಾಲಿಫಿಕೇಶನ್ ಚೆಕ್ ಆಗಿರಲ್ಲ. ಏನೇ ಒಂದು ನಾವೇನು ಇದೆ ಇಲ್ಲ ಅಂತಲ್ಲ, ಅದಕ್ಕೆ ನಾರ್ಮ್ಸ್ ಮಾಡಿದೆ, ಈ ಡಾಕ್ಟರ್ ಇಷ್ಟು ಓದಿದ್ರೆ ಇದನ್ನ ಮಾಡಿದ್ರೆ ಮಾತ್ರ ಅವರು ಟ್ರೀಟ್ಮೆಂಟ್ ಕೊಡಬಹುದು ಅಂತ ಕೊಟ್ಟಿದ್ದಾರೆ. ಯಾಕಂದ್ರೆ ತುಂಬಾ ಜನ ಫ್ರಾಡ್ ಬರ್ತಾ ಇದ್ರು, ಎಷ್ಟೊಂದು ಜನ ನೀವು ಹೋದ್ರೆ ಎಲ್ಲರೂ ಇನ್ಫೆಂಟ್ಲಿ ಬೋರ್ಡ್ ಹಾಕಿರ್ತಾರೆ, ನಾನ್ ಮಾಡ್ತೇನೆ ನಾನ್ ಮಾಡ್ತೇನೆ ಅಂತ. ಅದಕ್ಕೆ ಆ ರೀತಿಯ ಒಂದು ಗೊಂದಲದಲ್ಲಿ ಇರಬಾರ್ದು ಅಂತ ಗೌರ್ಮೆಂಟ್ ಸ್ಟ್ರಿಕ್ಟ್ ಮಾಡಿದೆ. ಎಲ್ಲಾನು ರೆಕಗ್ನೈಸ್ ಆಗಿ ಸೆಂಟರ್ ಅಲ್ಲಿ ಮಾತ್ರ ಟ್ರೀಟ್ಮೆಂಟ್ ತಗೊಂಡ್ರೆ ನಿಮಗೆ ಕರೆಕ್ಟ್ ಆಗಿ ಖಂಡಿತವಾಗಿ ಸಕ್ಸಸ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್ ವೀಕ್ಷಕರೇ, ಕೇಳಿಸಿಕೊಂಡ್ರಲ್ಲ, ಪ್ರತಿಯೊಂದು ಚಿಕಿತ್ಸೆಯೂ ಕೂಡ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನೋದು ಇದ್ದೇ ಇರುತ್ತೆ, ಅದನ್ನ ಕೂಡ ಫಾಲೋ ಮಾಡೋ ಮುಖಾಂತರ ನಾವು ಆ ಒಂದು ಚಿಕಿತ್ಸೆನ ಪಡ್ಕೊಂಡಾಗ ಯಾವುದೇ ರೀತಿಯ ತೊಂದರೆಗಳು ಉಂಟಾಗೋದಿಲ್ಲ ಅಂತ ತಿಳಿಸ್ತಾ ಇದ್ದೀನಿ. ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ಸಂತಾನ ಭಾಗ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ತಾವು ಕೂಡ ನೇರವಾಗಿ ಕರೆ ಮಾಡಿ ಬಂಜದನದ ಕುರಿತಾಗಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದಲ್ಲಿ, ಪ್ರಶ್ನೆಗಳಿದ್ದಲ್ಲಿ ನೇರವಾಗಿ ಡಾಕ್ಟರ್ಗೆ ಮಾತನಾಡಬಹುದು. ನೀವು ಕರೆ ಮಾಡಬೇಕಾದಂತ ನಂಬರ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ, 080 ಸ್ಟಾರ್ಟ್ ಆಗ್ತಕ್ಕಂಥ ನಂಬರ್ಗೆ ಕರೆಯನ್ನು ಮಾಡಿದ್ರೆ ನೇರವಾಗಿ ಕಾರ್ಯಕ್ರಮದಲ್ಲಿ ನಿಮ್ಮ ಒಂದು ಪ್ರಶ್ನೆಯನ್ನು ಕೇಳಬಹುದು ಅಂತ ತಿಳಿಸ್ತಾ ಇದ್ದೀನಿ. ಡಾಕ್ಟರ್, ಈಗ ವರ್ಧನ ಐವಿಎಫ್ ಸೆಂಟರ್
ಅಂತ ಬಂದಾಗ ಎಲ್ಲವೂ ಚಿಕಿತ್ಸೆ ಟ್ರಾನ್ಸ್ಪರೆಂಟ್ ಆಗಿ ನಡೆಯುತ್ತೆ ಅಂತ ಕೇಳ್ಪಟ್ಟಿದೀವಿ. ಏನೇ ಒಂದು ಫೈಬ್ರಾಯ್ಡ್ ಗಡ್ಡೆ ಇದ್ರೂ ಕೂಡ ಅದು ಒಂದು ಮಷಿನ್ ಅಲ್ಲಿ ಮುಖಾಂತರ ಸಿಸ್ಟಮ್ ಮುಖಾಂತರ ತೋರಿಸ್ತೀರಾ ಈ ರೀತಿ ಗಡ್ಡೆಗಳಿದೆ ಈ ರೀತಿಯಾಗಿ ಸಮಸ್ಯೆ ಆಗ್ತಿದೆ ಇದನ್ನ ರಿಮೂವ್ ಮಾಡ್ತಿದೀವಿ ಅಂತ. ಈ ರೀತಿಯಾಗಿ ಟ್ರಾನ್ಸ್ಪರೆಂಟ್ ಆಗಿ ಯಾವ ಒಂದು ಹಾಸ್ಪಿಟಲ್ ನಲ್ಲೂ ನಡೆಯೋದಿಲ್ಲ, ಈ ರೀತಿ ಯಾಕೆ ಮಾಡ್ತಿದೀರಾ ಡಾಕ್ಟರ್ ನೀವು? ಹೌದು ನೋಡಿ, ಈಗ ಎಲ್ಲರಿಗೂ ಏನ್ ಮಾಡಿರ್ತಾರೆ ಅಂದ್ರೆ ಎಲ್ಲಾ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಬಂದಿರ್ತಾರೆ, ಅದನ್ನ ನೋಡೋದು. ಪ್ಲಸ್ ನಮ್ಮಲ್ಲಿ ನಾವೇನ್ ಮಾಡ್ತೀವಿ, ನಮ್ದು ಆಲ್ರೆಡಿ ಸ್ಕಿಲ್ಡ್ ಇದೆ ಅಂದ್ರೆ ಒಂದು ಜಾಗದಲ್ಲಿ ಕೂಡಿಸಿ ಅವ್ರು ಕೂಡಿಸ್ಬಿಟ್ಟು ಲೈವ್ ಸರ್ಜರಿನ ರಿಲೇ ಮಾಡ್ತೀವಿ. ಅಂದ್ರೆ ನಾವು ಸರ್ಜರಿ ಮಾಡಬೇಕಾದ್ರೆ ಆ ಲ್ಯಾಪ್ರೋಸ್ಕೋಪಿಕ್ ಇರ್ಬೋದು ಅಥವಾ ಹಿಸ್ಟೋಸ್ಕೋಪಿ ಇರ್ಬೋದು. ಅಂದ್ರೆ ಈ ಬಂಜೆತನನ್ನ ನಿವಾರಣೆ ಮಾಡೋಕೆ ಬರೀ IVF ಮಾಡಿದ್ರೆ ಆಗೋದಿಲ್ಲ, ಕೆಲವೊಂದ್ಸಲಿ ಈ ಸರ್ಜಿಕಲ್ ಮೆಥಡ್ ಇಂದನೇ ಸಕ್ಸಸ್ ಬೇಗ ಬರುತ್ತೆ. ಅದಕ್ಕೇನೆ ಈ ಲ್ಯಾಪ್ರೋಸ್ಕೋಪಿ ಮತ್ತೆ IVF ಎರಡೂ ಇದೆಯಲ್ಲ, ಒಂದು ನಾಣ್ಯದ ಎರಡು ಭಾಗ ಇದ್ದಂಗೆ. ಅದಕ್ಕೆ ಒಂದು ನಾಣ್ಯಕ್ಕೆ ಯಾವಾಗ ವ್ಯಾಲ್ಯೂ ಬರುತ್ತೆ ಹೇಳಿ, ಒಂದು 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 ರೂಪಾಯಿ ಅಂತ ಹೇಳ್ಬೇಕಂದ್ರೆ ಒಂದು ಭಾಗ ಇದ್ರೆ ಆಗಲ್ಲ, ಅದಕ್ಕೆ ಎರಡು ಭಾಗ ಇದ್ರೆ ಹಾಗೆ. ಅದೇ ರೀತಿನೇ ಸಕ್ಸಸ್ ಅಂತ IVF ಬರ್ಬೇಕಂದ್ರೆ ಆ ಹಿಸ್ಟೋಸ್ಕೋಪಿ ಲ್ಯಾಪ್ರೋಸ್ಕೋಪಿ ಮತ್ತೆ IVF ಎರಡು ಕಂಬೈನ್ ಆದಾಗ ಸಕ್ಸಸ್ಸು 70-80% ಸಕ್ಸಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಮ್ಮಲ್ಲಿ ಏನಂದ್ರೆ, ನಾನು ಆಸ್ ಎ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಮತ್ತೆ ಲ್ಯಾಪ್ರೋಸ್ಕೋಪಿ ಸರ್ಜನ್ ಆಗಿದ್ದರಿಂದ ನಮ್ಮಲ್ಲಿ ಆ ಸರ್ಜರಿ ಅಂದ್ರೆ ಟೆಸ್ಟ್ ಬಿ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಪ್ರೊಸೀಜರ್ ಮಾಡ್ತೀವಿ. ಈಗ ಏನೋ ಒಂದು ಗಡ್ಡೆ ಇರಲಿ, ಸಬ್ ಮ್ಯೂಕಸ್ ಫೈಬರ್ ಅಂದ್ರೆ ಗರ್ಭತ್ರೆ ಒಳಭಾಗದಲ್ಲಿ ಗಡ್ಡೆ ಇರುತ್ತೆ ಅನ್ಕೊಳ್ಳಿ, ನಾನು ಅದ್ರಲ್ಲಿ ಎಂಬ್ರೇ ಬಿಡ್ಬೇಕಂದ್ರೆ ಆ ಜಾಗ ತುಂಬಾ ಚೆನ್ನಾಗಿರ್ಬೇಕು. ಮತ್ತೆ ಅವ್ರಿಗೆ ಏನ್ ಮಾಡ್ತೀವಿ, ಲೈವ್ ಆಗಿ 3D ಸ್ಕ್ಯಾನಿಂಗ್ ಮಾಡಿ ತೋರಿಸ್ತೀವಿ ಅವ್ರಿಗೆ. ಬೇರೆ ಕಡೆ ಎಲ್ಲ ಡಾಕ್ಟರ್ ನಮ್ಗೆ ಇಲ್ಲಿವರೆಗೂ ಯಾರು ಕರೆದು ತೋರಿಸಿಲ್ಲ, ಇಷ್ಟೊಂದು ಮಾತಾಡಿಲ್ಲ, ಇಷ್ಟೊಂದು ಟೈಮಿಗೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಬಟ್ ಅದು ಅಲ್ಲ, ಒಂದು ಕಾನ್ಫಿಡೆನ್ಸ್ ಬರಬೇಕು ಪೇಷಂಟ್ಗೆ ಅಂದ್ರೆ ಅವ್ರ ಬಗ್ಗೆ ಆ ಸಕ್ಸಸ್ ಸರ್ಜರಿ ಬಗ್ಗೆ ಹೇಳ್ಬೇಕು, ಕಾಂಪ್ಲಿಕೇಶನ್ ಬಗ್ಗೆ ಹೇಳ್ಬೇಕು, ಎಷ್ಟು ಹೊತ್ತು ಪ್ರೊಸೀಜರ್ ಆಗುತ್ತೆ, ಕಾಸ್ಟ್ ಎಷ್ಟಾಗುತ್ತೆ, ಎಷ್ಟು ದಿವಸ ಇರ್ಬೇಕು ಅವರು, ಎಷ್ಟು ದಿವಸ ರೆಸ್ಟ್ ತಗೋಬೇಕು, ಮತ್ತೆ ಹೇಗೆ ಫಾಲೋ ಅಪ್ ಮಾಡಬೇಕು, ಮತ್ತೆ ಏನೇನು ಕೆಲಸ ಮಾಡಬಹುದು ಆಫ್ಟರ್ ಸರ್ಜರಿ ಆದ ಬಳಿಕ. ಈಗ ನೋಡಿ, ಒಂದು ಏನೇ ಒಂದು ಆಪರೇಷನ್ ಮಾಡಬೇಕಾದ್ರೂ ಎಲ್ರಿಗೂ ಒಂದು ಆಸಕ್ತಿ ಇರುತ್ತೆ, ಇದೊಂದು ಏನೋ ಭಯ ಇರುತ್ತೆ, ಮತ್ತೆ ಕಳವಳ ಅಂತಾನೆ, ಏನಪ್ಪ ಏನಾಗುತ್ತೋ ನಂದು, ಅಯ್ಯೋಯ್ಯೋ ಅಂತ ಒದ್ದಾಡ್ತಾ ಇರ್ತಾರೆ. ಇದನ್ನೆಲ್ಲ ಕಾನ್ಫಿಡೆಂಟ್ ಆಗಿ ಹೇಳಿದಾಗ ಅವ್ರಿಗೆ ಇಷ್ಟೇನಾ ಅಂತ ಡಾಕ್ಟರ್ ಹೇಳ್ತಾರೆ. ಆ ಬಿಲ್ಡಪ್ ಮಾಡೋದು, ಅನ್ನ BP ನ ರಿಡ್ಯೂಸ್ ಮಾಡೋದು ಸರ್ಜರಿ ಮಾಡಬೇಕಾದ್ರೆ, ಮತ್ತೆ ಆ ಹಾರ್ಟ್ ಬೀಟ್ ಅನ್ನ ಕಡಿಮೆ ಮಾಡೋದು, ಇದನ್ನೆಲ್ಲ ಮುಂಚೆನೆ ಹೇಳಿದಾಗ ಅವ್ರಿಗೆ ಈಸಿಯಾಗಿ ಹೋಗುತ್ತೆ, ಸ್ಮೂತ್ ಆಗುತ್ತೆ ಸರ್ಜರಿ, ಸಕ್ಸಸ್ ಆಫ್ ಸರ್ಜರಿ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ರಿಲೇಟಿವ್ಸ್ಗೆ ಅಂದ್ರೆ ಹಸ್ಬೆಂಡ್ ಇರಲಿ, ವೈಫ್ ಇರಲಿ, ಅದರ ಅತ್ತೆ ಇರಲಿ, ಮಾವ ಇರಲಿ, ಅವ್ರಿಗೆ ಕೂಡಿಸಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀವಿ ಲೈವ್ ಸರ್ಜರಿ ಮಾಡಬೇಕಾದ್ರೆ. ಇದು ಗಡ್ಡೆ ಇದೆ, ಇದು ಹಿಂಗಿದೆ ಅಂತ ಅಂದ್ರೆ ಅವ್ರಿಗೆ ಯಾವುದೇ ಒಂದು ಸರ್ಜರಿ ಮಾಡಬೇಕಾದ್ರೆ ಕಾನ್ಫಿಡೆನ್ಸ್ ಬೇಕು. ಹಾ, ಸರ್ಜರಿ ಗಡ್ಡೆ ಮಾಡಿದ್ರೆ ಸರಿ, ಸರ್ಜರಿ ಆಯ್ತು, ಅಥವಾ ಹಿಂಗ್ ಬಿತ್ತು ಹಿಂಗ್ ಬಿತ್ತು, ಹೌದಲ್ಲಪ್ಪ ಇದು ಯಾರು ಮನೆಯಲ್ಲಿ ತೋರಿಸಿರಲಿಲ್ಲ. ಈ ಲೈವ್ ನೋಡೋದು ಬೇರೆ, ಯೂಟ್ಯೂಬ್ ಅಲ್ಲಿ ಬೇರೆಯವ್ರದ್ದು ಅದನ್ನ ನೋಡೋದೇ ಬೇರೆ. ಅದಕ್ಕೆ ನಮ್ಮಲ್ಲಿ ಏನ್ ಮಾಡಿದೆ ಅಂದ್ರೆ, ಏನೇ ಒಂದು ಪ್ರೊಸೀಜರ್ ಆಗಲಿ, ಈಗ IVF ಮಾಡಬೇಕಾದ್ರೂ ಅಷ್ಟೇ, ನಾವು ಇಂಜೆಕ್ಷನ್ ಕೊಡ್ತೀವಿ, ಇದು ಇಂಜೆಕ್ಷನ್ ಇದೆ, ಇಷ್ಟು ಕಾಸ್ಟ್ ಆಗುತ್ತೆ ಅಂತ ಹೇಳ್ತೀವಿ. ಸ್ಕ್ಯಾನಿಂಗ್ ಮಾಡ್ತೀವಿ, ಇಷ್ಟು ಹೇಗೆ ಬರ್ತದೆ ಫಾಲಿಕ್ಯುಲರ್ ಗ್ರಾಫ್ ಅಲ್ಲಿ ತೋರಿಸ್ತೀವಿ, ಹಸ್ಬೆಂಡ್ಗೆ ಕರೆಸ್ಬಿಟ್ಟು ತೋರಿಸ್ತೀವಿ. ಅದರಿಂದ ಏನಾಗುತ್ತೆ ಅಂದ್ರೆ, ಅವ್ರಿಗೆ ಯಾವುದೇ ಒಂದು ಅಂದ್ರೆ ನೆಗೆಟಿವ್ ಥಾಟ್ಸ್ ಬರಲ್ಲ ಡಾಕ್ಟರ್ ಬಗ್ಗೆ, ಹಿಂಗೆ ಹೈಡಿಂಗ್ ಮಾಡ್ಬಿಟ್ಟು ಇದು ಮಾಡೋದಿದೆ ಅಂತಿಲ್ಲ, ಯಾವ್ದು ಬಯಸ್ ಇರಲ್ಲ. ಅದರಿಂದ ಕಾನ್ಫಿಡೆನ್ಸ್ ತುಂಬಾ ಬಿಲ್ಡ್ ಆಗುತ್ತೆ. ಹಾ, ಡಾಕ್ಟರ್ ಮಾಡಿ ಸರಿ ಇದೆ, ಈಗ ಎಗ್ ಬರಲಿಲ್ಲ ಅಂದ್ರೆ ಬರಲಿಲ್ಲ ಅಂತ ಹೇಳ್ಬಿಡ್ತೀವಿ, ಬಂದ್ರೆ ಬಂದು ಅಂತ ಹೇಳ್ತೀವಿ. ಅದನ್ನು ಅಷ್ಟೇ, ಎಂಬ್ರಿಯಾಲಜಿಲಿ ಎಗ್ ಪಿಕಪ್ ಮಾಡಬೇಕಾದ್ರೆ ಇಷ್ಟು ಎಗ್ ಬಂದು ಅಂತ ಹೇಳ್ತೀವಿ. ಅದನ್ನ ಅಂದ್ರೆ ಮತ್ತೆ ಫೋಟೋ ತಗೊಳ್ತೀವಿ, ಎಗ್ಸ್ ಅನ್ನ ಹೇಗಿದೆ ಕ್ವಾಲಿಟಿ, ಎಷ್ಟು ಮೆಚೂರ್ ಆಗಿದೆ, ಎಷ್ಟು ಇಮ್ಯಚೂರ್ ಆಗಿದೆ, ಮತ್ತೆ ಸ್ಪರ್ಮ್ದು ಕ್ವಾಲಿಟಿನ ಚೆಕ್ ಮಾಡ್ತೀವಿ. ಅದ್ರ ಮಾರ್ಫಾಲಜಿ ತಗೊಂಡು ಫೋಟೋ ಕೊಡ್ತೀವಿ, ನೋಡಿ ಸರ್ ಈ ತರ ಇದೆ ನಿಮ್ ಸ್ಪರ್ಮ್, ಇಷ್ಟು ಚೆನ್ನಾಗಿದೆ, ಇಷ್ಟು ಚೆನ್ನಾಗಿಲ್ಲ ಅಂತ. ಅವಾಗ ಒಂದು ಎಂಬ್ರಿಯನ್ನ ಮಾಡಬೇಕಾದ್ರೂ ಅಷ್ಟೇ, ಸೆಕೆಂಡ್ ಡೇ ಹೇಗಿತ್ತು ಎಂಬ್ರಿಯೋ, ಥರ್ಡ್ ಡೇ ಹೇಗಿದೆ ಎಂಬ್ರಿಯೋ, ಮತ್ತೆ ಫಿಫ್ತ್ ಡೇ ವರೆಗೂ ಗ್ರೋ ಮಾಡ್ಬಿಟ್ಟು ಆ ಬ್ಲಾಸ್ಟ್ ಅನ್ನ ಫೋಟೋ ತಗೊಂಡು ತೋರಿಸ್ತೇವೆ ಅವರಿಗೆ. ತುಂಬಾ ಚೆನ್ನಾಗಿದೆ ನಿಮ್ದು, ಸಕ್ಸಸ್ ಚೆನ್ನಾಗಿ ಗ್ಯಾರಂಟಿ ಆಗಿದೆ ಅಂತ ಹೇಳ್ತೀವಿ. ಇದರಿಂದ ಏನಾಗುತ್ತೆ ಅಂದ್ರೆ, ಒಂದು ಪಾಸಿಟಿವ್ ಎನರ್ಜಿ ಮೊದಲಿಂದ ಬರಕ್ ಸ್ಟಾರ್ಟ್ ಆಗುತ್ತೆ, ನಂದೆಲ್ಲ ಚೆನ್ನಾಗಿದೆಪ್ಪ ಗ್ಯಾರಂಟಿ ಆಗುತ್ತೆ ಅಂತ ಸಕ್ಸಸ್ ಇರುತ್ತೆ. ಈಗ ನಾನು ಒಬ್ಬನೇ ಮಾಡೋದಿಲ್ಲ, ಇದರಲ್ಲಿ ಒಂದು ಟೀಮ್ ವರ್ಕ್ ಇರುತ್ತೆ, ಒಂದು ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡ್ತೀವಿ ಅಲ್ಲಿ. ಯಾಕೆಂದ್ರೆ ನಾವು ಮಾಡಬೇಕಾದ್ರೂ ಎಲ್ಲಾನು ಪಾಸಿಟಿವ್ ಹೇಳಿದಾಗ ಅವ್ರಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಆ ಪಾಸಿಟಿವ್ ಎನರ್ಜಿನ ಅಕ್ಯುಮುಲೇಟ್ ಆಗಿ ಆಗಿ ಸಕ್ಸಸ್ ಅನ್ನ ಬೇಗ ಬರಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಈ ಇನ್ಫರ್ಟಿಲಿಟಿಯಲ್ಲಿ ತುಂಬಾ ಡಿಪ್ರೆಸ್ ಆಗಿ ಬಂದಿರ್ತಾರೆ, ಮತ್ತೆ ನಮ್ಮಲ್ಲೂ ನಮಗೆ ಗ್ಯಾರಂಟಿ ಇರೋದಿಲ್ಲ ಸಕ್ಸಸ್ ಎಷ್ಟಾಗುತ್ತೆ ಅಂತ. ಯಾಕಂದ್ರೆ ನಾನೇನು, ನಾವು ಕ್ರಿಯೇಟ್ ಮಾಡ್ತೀವಿ ಒಂದು ಎಂಬ್ರಿಯನ್, ಆಮೇಲೆ ಹಾಕಿದಾಗ ತಾಯಿಯ ಹೊಟ್ಟೆಯಲ್ಲಿ ಹೇಗೆ ಬೆಳೀತೀನಿ ಗೊತ್ತೇ ಆಗೋದಿಲ್ಲ. ಅದನ್ನ ಪಾಸಿಟಿವ್ ಆಗಿ ನಾವು ಕ್ರಿಯೇಟ್ ಮಾಡಿದಾಗ ಅಲ್ಲಿ ಪಾಸಿಟಿವ್ ಸೋರ್ಸ್, ಪಾಸಿಟಿವ್ ಮೀಡಿಯೇಟರ್ಸ್ ಎಲ್ಲ ಬಂದಾಗ ಸಕ್ಸಸ್ ಬೇಗ ಆಗುತ್ತೆ. ಅದೇ ನಮ್ಮ ವರ್ಧನದ ಸ್ಪೆಷಾಲಿಟಿ ಅನ್ನೋದು. ಒಂದು ಟೀಮ್ ವರ್ಕ್ ಮಾಡಿ, ಕೌನ್ಸಿಲ್ಸ್ ಇಂದ ಹಿಡ್ಕೊಂಡು ಮತ್ತೆ ಆಂಡ್ರಾಜ್ ಡಾಕ್ಟರ್ ಹಿಡ್ಕೊಂಡು ಎಂಬ್ರಾಲಜಿಸ್ಟ್ ಹಿಡ್ಕೊಂಡು ಎಲ್ಲಾನು ಆಯಮ್ಮ ಇದ್ದವ್ರು ಎಲ್ಲ ಒಂದು ವರ್ಕರ್ಸ್ ಇಂದ ಒಂದು ಪಾಸಿಟಿವ್ ಸೋರ್ಸ್ ಅನ್ನ ಕ್ರಿಯೇಟ್ ಮಾಡಿದಾಗ ಸಕ್ಸಸ್ ಬೇಗ ಬೇಗ ಹೆಲ್ಪ್ ಆಗುತ್ತೆ.
ಎಸ್ ವೀಕ್ಷಕರೇ ಕೇಳಿಸಿಕೊಂಡ್ರಲ್ಲ, ಯಾವ ಒಂದು ಹಾಸ್ಪಿಟಲ್ ನಲ್ಲೂ ಕೂಡ ಈ ರೀತಿಯಾಗಿ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆ ನಡೆಯೋದಿಲ್ಲ. ಆದ್ರೆ ಒನ್ ಅಂಡ್ ಓನ್ಲಿ ವರ್ಧನ್ ಐವೇ ಸೆಂಟರ್ ನಲ್ಲಿ ಮಾತ್ರ ಒಂದು ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆ ನಡೆಯುತ್ತೆ ಅಂತಲೇ ಹೇಳ್ಬಹುದು. ನಿಮ್ಗೆ ಯಾವುದೇ ಒಂದು ಚೆಕ್ಅಪ್ ಅನ್ನ ಮಾಡುವಾಗ, ಏನೇ ಒಂದು ಸರ್ಜರಿಯನ್ನ ಮಾಡುವಾಗ ನಿಮ್ಗೆ ಒಂದು ತೋರಿಸ್ತಾರೆ ಈ ರೀತಿಯಾಗಿ ಮಾಡ್ತಿದೀವಿ, ಈ ರೀತಿಯಾಗಿ ಇದೆ ಅನ್ನೋದನ್ನ ಖಂಡಿತವಾಗ್ಲೂ ವೀಕ್ಷಕರೇ. ಇನ್ನು ಇದ್ರ ಬಗ್ಗೆ ಹೆಚ್ಚೆಚ್ಚು ಮಾಹಿತಿ ಬೇಕು ಎಂಬಾದಲ್ಲಿ ನಿಮ್ಮ ಟಿವಿ ಸ್ಕ್ರೀನ್ ಕೆಳಗಡೆ ವರ್ಧನ್ ಐವೇ ಸೆಂಟರ್ ನ ನಂಬರ್ ಬರ್ತದೆ, ಆ ನಂಬರ್ ಗೆ ಕರೆ ಮಾಡೋ ಮುಖಾಂತರ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಳ್ಬಹುದು. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತನಾಡಬೇಕು ಎಂಬಾದಲ್ಲಿ ನಿಮ್ಮ ಟಿವಿ ಸ್ಕ್ರೀನ್ ಮೇಲ್ಗಡೆ ಬರ್ತಾ ಇದೆ ನಂಬರ್, ಆ ನಂಬರ್ ಗೆ ಕರೆ ಮಾಡೋ ಮುಖಾಂತರ ವೈದ್ಯರೊಟ್ಟಿಗೆ ನೇರವಾಗಿ ಮಾತನಾಡಬಹುದು ಅಂತ ತಿಳಿಸ್ತಾ ಇದ್ದೀನಿ. ಡಾಕ್ಟರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, ಯಾವುದೇ ಒಂದು ದಂಪತಿಗಳು ಒಂದು ಐವಿಎಫ್ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು ಅಂದಾಗ ಯಾವ ಸಂದರ್ಭದಲ್ಲಿ ನಿರ್ಧಾರವನ್ನ ಮಾಡಬೇಕಾಗುತ್ತೆ? ಖಂಡಿತವಾಗಿ ನೋಡಿ, ಮದುವೆ ಆಗಿ ಒಂದು ವರ್ಷ ಸತತವಾಗಿ ಪ್ರಯತ್ನಪಟ್ಟು ಆಗ್ಲಿಲ್ಲ ಅಂದ್ರೆ ಖಂಡಿತ ಡಾಕ್ಟರ್ ಮೀಟ್ ಮಾಡಬೇಕು. ಇದು ವಯಸ್ಸಿಗೆ ತಕ್ಕಂತೆ ಬೇರೆ ಆಗುತ್ತೆ. ಈಗ ವಯಸ್ಸು 20 ವರ್ಷಕ್ಕೆ ಮದುವೆ ಆದ್ರೆ, 22 ವರ್ಷಕ್ಕೆ ಮದುವೆ ಆದಂದ್ರೆ ಅವರು 1 ವರ್ಷ 2 ವರ್ಷ ಪ್ಲಾನಿಂಗ್ ಮಾಡಬಹುದು. ಬೇಡ ಅಂದ್ರೆ ಅವಾಗ ಏನ್ ಮಾಡ್ಬೇಕು ಪ್ಲಾನಿಂಗ್ ಅಲ್ಲಿ? ಇಲ್ಲ ಕಾಂಡಮ್ಸ್ ಯೂಸ್ ಮಾಡ್ಬೇಕು, ಪಿಲ್ಸ್ ಯೂಸ್ ಮಾಡ್ಬೇಕು, ಇಲ್ಲ ಕಾಪಟ್ಟೆ ಹಾಕ್ಬೋದು. ಅದು ಆದ ಬಳಿಕನು ನಿಮ್ಗೆ ಮಗು ಬೇಕಂದಾಗ ಬೇಗನೆ ಹೋಗಿ ತೋರಿಸ್ಕೋಬೇಕು. ಈಗ ವಯಸ್ಸು ಕೆಲವರಿಗೆ ಲೇಟ್ ಮ್ಯಾರೇಜ್ ಆಗ್ತಾರೆ. ಈಗ ಇತ್ತೀಚಿನ ಕಾಲದಲ್ಲಿ ಏನಂದ್ರೆ ಎಲ್ಲರೂ 30 ವರ್ಷ ಮೇಲೆ ಮದುವೆ ಆಗ್ತಾರೆ. ಯಾಕಂದ್ರೆ ಎಲ್ಲಾನು ಓದ್ಬೇಕು, ಓದಿ ಇನ್ನೊಂದು ಓದ್ಬೇಕು, ಹೈಯರ್ ಸ್ಟಡಿ ಮಾಡಬೇಕು. ಅಷ್ಟೊತ್ತಿಗೆ 25-28 ಆಗಿರುತ್ತೆ, ಹುಡುಗ ಹುಡುಗಿಗೆ 30 ಆಗಿರುತ್ತೆ. ಎಲ್ಲ ಅವರೇ ಚೂಸ್ ಮಾಡಿರ್ತಾರೆ. ಆ ವಯಸ್ಸು 30-35 ಅದು ಒಂಥರ ಗ್ರೇ ಝೋನು. ಆ ಟೈಮಲ್ಲಿ ಮದುವೆ ಆದರೆ ನಿಮಗೆ ಯಾವುದೇ ನಿರ್ಲಕ್ಷ್ಯದಿಂದ ಮದುವೆ ಆಗಿ 6 ತಿಂಗಳಿಂದ 1 ವರ್ಷದೊಳಗಡೆ ಪ್ರಯತ್ನ ಪಟ್ಟು ಆಗಲಿ ಅಂದರೆ ಡಾಕ್ಟರ್ ಮೀಟ್ ಮಾಡಲೇಬೇಕು. ನಿಮಗೆ ಪ್ಲಾನಿಂಗ್ ಇರೋಕೆ ಆಗೋದಿಲ್ಲ ಅಂದರೆ ನಾನು ಪೋಸ್ಟ್ಪೋನ್ ಮಾಡ್ತೀನಿ, ಇನ್ನೊಂದು 5 ವರ್ಷ ನೋಡ್ತೀನಿ, ಅದು ಜಾಬ್ ನೋಡ್ತೀನಿ, ಹಂಗೆ ಮಾಡಿದ್ರೆ ನಿಮ್ಮ ಎಗ್ ಅಂಶಗಳು ತುಂಬ ಕಡಿಮೆ ಆಗುತ್ತೆ, ಕ್ವಾಲಿಟಿನೂ ಇರೋದಿಲ್ಲ. ಆಮೇಲೆ ಹಸ್ಬೆಂಡ್ಗೆ ಪುರುಷರಲ್ಲಿ ವೀರಾಣಿ ಕೌಂಟ್ ಕಡಿಮೆ ಆಗುತ್ತೆ. ಅವಾಗ ನಮ್ಮ ಹತ್ರ ಬಂದಾಗ್ನು ಸಕ್ಸಸ್ ಏನಾಗುತ್ತೆ, ತುಂಬ ಲೋ ಆಗುತ್ತೆ. ಅವಾಗ ಅಳ್ತಾ ಕುತ್ಕೊಂಡ್ಬಿಡ್ತಾರೆ, ಡಾಕ್ಟರ್ ಇಷ್ಟೊಂದು ವೇಸ್ಟ್ ಮಾಡಿದೆ ನಾನು, ನೀವು ಹತ್ರನು ಏನು ಮಾಡಿದ್ನು ವಯಸ್ಸಾಗಿರೋದು ಕಡಿಮೆ ಮಾಡಿ ಸಾಧ್ಯನೇ ಇರೋದಿಲ್ಲ. ಅದಕ್ಕೇ ಪ್ಲಾನಿಂಗ್ ಅಂತ ಮಾಡಬೇಕಂದ್ರೆ ವಯಸ್ಸು ಕಡಿಮೆ ಇದ್ದಾಗ ನೀವು ಪ್ಲಾನಿಂಗ್ ಮಾಡ್ಕೊಳ್ಳಿ. ಬಟ್ ಜಾಸ್ತಿ ಆಗಿ ಅಂದರೆ 30-35 ವರ್ಷಕ್ಕೆ ಮದುವೆ ಆದಾಗ ನಿಮಗೆ ಯಾವುದೇ ರೀತಿಯ ಗ್ಯಾಪ್ ಇರೋಕ್ಕೆ ಸಾಧ್ಯನಿಲ್ಲ. ಮದುವೆಯಾಗಿ ಇಮ್ಮಿಡಿಯೇಟ್ ಆಗಿ ಡಾಕ್ಟರ್ ಮೀಟ್ ಮಾಡಲೇಬೇಕು. ಯಾಕಂದರೆ ಅಲ್ಲಿ ನಿಮಗೆ ಸೊಲ್ಯೂಷನ್ ಬೇಗ ಸಿಗುತ್ತೆ, ಟ್ರೀಟ್ಮೆಂಟ್ ಬೇಗ ಸಿಗುತ್ತೆ, ಸಕ್ಸಸ್ ಬೇಗ ಆಗುತ್ತೆ. ಇಲ್ಲ ನೀವು ವೆಯ್ಟ್ ಮಾಡಿದಷ್ಟು 35-38 ಬರ್ತಾರೆ, ಕೆಲವರು 40 ವರ್ಷಕ್ಕೆ ಬರ್ತಾರೆ. ಅವಾಗಿಲ್ಲ ನಮಗೂ ಅಷ್ಟೇ, ಯಾವುದೇ ಅಡಚಣೆ ಇಲ್ಲದೆ ತುಂಬ ತುಂಬ ಕಷ್ಟ ಆಗುತ್ತೆ. ಅವಾಗ ನೀವೇನು ಮಾಡ್ತೀವಿ ನೋಡಿಮ್ಮ, ನಿಮ್ಮ ಎಗ್ಗು ಏನು ಶಕ್ತಿನೇ ಇಲ್ಲ, ಅದಕ್ಕೆ ಮಗು ಆಗಕ್ಕೆ ಸಾಧ್ಯನೇ ಇಲ್ಲ, ಬೇರೆಯವ್ರು ಎಗ್ ತೊಗೋಬೇಕು ಅಂತ ಇರುತ್ತೆ. ಅವಾಗ ಒಂದು ತಾಯಿ ಆದಾಗ ನಿಮ್ಮ ತರ ಮಗು ಬೆಳಿದೇನೆ, ಬೇರೆಯವ್ರ ಜೀನ್ ಬರುತ್ತೆ ಅಲ್ಲಿ, ಹಸ್ಬೆಂಡ್ ಸ್ಪರ್ಮ್ ಬರುತ್ತೆ, ಬಟ್ ನಿಮ್ದು ಒಂದು ಜೀನು ಬರೋದಿಲ್ಲ. ಅವಾಗ ಏನಾಗುತ್ತೆ, ಸುಮ್ಮನೆ ನಾನೊಂದು ಕ್ಯಾರಿ ಮಾಡ್ತೀನಿ ಮಗು ಅಂತ ನಿರಾಸರಾಗ್ಬಿಡ್ದು. ಅದಕ್ಕೇನೆ ವಯಸ್ಸು ಕಮ್ಮಿ ಇದ್ದಾಗ ಮದುವೆ ಆದಾಗ ನೀವು ತೋರಿಸ್ಕೊಳ್ಬೇಕು ಬೇಗ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಪ್ಲಾನಿಂಗ್ ಅನ್ನೋದು ಯಾವ ಸಂದರ್ಭದಲ್ಲಿ ಇರಬೇಕು, ಅಲ್ಲದೆ ಯಾವ ಸಂದರ್ಭದಲ್ಲಿ ಈ ಒಂದು ಐವಿಎಫ್ ಚಿಕಿತ್ಸೆಯನ್ನ ತೆಗೆದುಕೊಳ್ಬೇಕು ಅಂತ ಇನ್ನು ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ತೆ, ತಮ್ಮ ಹೆಸರು ಎಲ್ಲಿಂದ? ಮೈಸೂರಿಂದ ಮೇಡಮ್. ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ ಹೇಳಿ ಮಾ. ಹಲೋ ಸರ್, ನನ್ನ ಹೆಸರು ವಿದ್ಯಾ ಅಂತ. ಹೇಳಿ ವಿದ್ಯಾ. ಸರ್, ನನ್ ಮದ್ವೆ ಆಗಿ 13 ವರ್ಷ ಆಯ್ತು. ಇಲ್ಲಿನ ಹಾಸ್ಪಿಟಲ್ ಎಲ್ಲ ಕಡೆನೂ ಹೋಗಿ ಚೆಕ್ ಮಾಡಿಸಿದೀವಿ ಸರ್, ಏನು ತೊಂದರೆ ಇಲ್ಲ ಅಂತ ಬಂದಿತ್ತು. ಓಕೆ. ಐವಿಎಫ್ ರೆಡಿ ಮಾಡಿದ್ವಿ, ಅದು ನಮ್ಗೆ ಸಕ್ಸಸ್ ಆಗ್ಲಿಲ್ಲ ಸರ್ ಒಂದ್ಸರಿ. ಓಕೆ. ಇನ್ನು ಎಂಬ್ರಿಯೋ ಇದೆಯಾ ವಿದ್ಯಾ ಅವರು ನಿಮ್ದು ಸರ್? ಎಂಬ್ರಿಯೋ ಇದೆಯಾ ಇನ್ನು? ಇಲ್ಲ ಸರ್. ವಯಸ್ಸೆಷ್ಟು ವಿದ್ಯಾ? 28 ಸರ್. ಅಯ್ಯೋ, ಇನ್ನು ತುಂಬಾ ವಯಸ್ಸು ಕಡಿಮೆ ಅಮ್ಮ. ಅಷ್ಟು ಯಂಗ್ ಏಜ್ ಅಲ್ಲಿ ಮದುವೆ ಆಗಿದ್ರೆ 13 ವರ್ಷ ಆಯ್ತು ಮದುವೆ ಆಗಿ ಈಗ. ಹೌದು ಸರ್. 15 ವರ್ಷ. ಓಕೆ ಅಮ್ಮ. ವಿದ್ಯಾ ಅವರು ಒಂದು ಕೆಲಸ ಮಾಡಿ, ದಯವಿಟ್ಟು ನಿಮ್ಗೆ ಗ್ಯಾರಂಟಿ ಮದುವೆ ಅಂದ್ರೆ ಮಕ್ಕಳಾಗುತ್ತೆ, ವಯಸ್ಸು ಕಮ್ಮಿ ಇದೆ, ಇನ್ನು ಟ್ರೈ ಮಾಡಬಹುದು. ನನಗೇನಂದ್ರೆ ನಿಮ್ದು ಕೆಲವೊಂದು ರಿಪೋರ್ಟ್ಸ್ ಬೇಕಾಗುತ್ತೆ. ಯಾಕೆ ಐವಿಎಫ್ ಮಾಡು ಆಗಿಲ್ಲ ಅಂದ್ರೆ, ಎಗ್ ಕ್ವಾಲಿಟಿ ಸರಿ ಇಲ್ವಾ, ಅಥವಾ ಸ್ಪರ್ಮ್ ಕ್ವಾಲಿಟಿ ಸರಿ ಇಲ್ವಾ, ಎಂಬ್ರಿಯೋ ಸರಿ ಇಲ್ವಾ, ಮತ್ತೆ ಅಥವಾ ನಿಮ್ದು ಲೈನಿಂಗ್ ಸರಿ ಬರಲಿಲ್ವಾ, ಅವಾಗ ಎಲ್ಲ ನೋಡಬೇಕಾಗತ್ತೆ. ಈ ಮಾಧ್ಯಮ ಮುಖಾಂತರ ನಿಮಗೆ ಪೂರ್ತಿ ಟ್ರೀಟ್ಮೆಂಟ್ ಕೊಡಕ್ ಆಗೋದಿಲ್ಲ. ದಯವಿಟ್ಟು ಅಲ್ಲಿ ಫೋನ್ ನಂಬರ್ ಬರ್ತಾ ಇದೆ, ನೀವು ಮತ್ತೆ ನಿಮ್ಮ ಯಜಮಾನರು ಅಪಾಯಿಂಟ್ಮೆಂಟ್ ತಗೊಂಡು ಬಂದ್ರೆ ತುಂಬಾ ಉತ್ತಮ ಅಮ್ಮ. ನಿಮಗೆ ಗ್ಯಾರಂಟಿ, ಇನ್ನು 28 ವರ್ಷ ವಯಸ್ಸು, 2 ಮಕ್ಕಳು ಖಂಡಿತ ಮಾಡಬಹುದಮ್ಮ. ಕಾರ್ಯಕ್ರಮಕ್ಕೆ ಕರೆ ಮಾಡಿದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ಮಗು ಅನ್ನೋ ವಿಚಾರಕ್ಕೆ ಬಂದಾಗ ಹೆಣ್ಣು ಮಾತ್ರವಲ್ಲ, ಒಂದು ಗಂಡಿನ ಪಾತ್ರ ಕೂಡ ಬಹಳ ಮುಖ್ಯವಾಗುತ್ತೆ. ಯಾವಾಗ ಒಂದು ಗಂಡು ಹೆಣ್ಣು ಒಂದು ಮಗುವನ್ನ ಅಡಿತಾರೋ ಆ ಒಂದು ಪರಿಸ್ಥಿತಿಯಲ್ಲಿ ಅವರ ಒಂದು ಜೀವನ ಸಾರ್ಥಕವಾಗುತ್ತೆ. ಇಲ್ಲಾಂದ್ರೆ ಆ ಗಂಡಿಸಿಗೂ ಒಂದು ಅರ್ಥ ಇರೋದಿಲ್ಲ, ಈ ಒಂದು ಹೆಣ್ಣಿನ ಜೀವನಕ್ಕೂ ಅರ್ಥವಿರೋದಿಲ್ಲ ಅಂತ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಈ ರೀತಿ ಬಂಜೆತನದ ಕುರಿತಾಗಿ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ಈ ಕೂಡಲೇ ನಿಮ್ಮ ಟಿವಿ ಸ್ಕ್ರೀನ್ ಕೆಳಗಡೆ ನಂಬರ್ ಬರ್ತಾ ಇದೆ, ಆ ನಂಬರ್ ಗೆ ಕರೆ ಮಾಡೋ ಮುಖಾಂತರ ಒಂದು ಅಪಾಯಿಂಟ್ಮೆಂಟ್ ಅನ್ನು ತೆಗೆದುಕೊಂಡು ನೇರವಾಗಿ ಭೇಟಿ ಮಾಡಬಹುದು ಅಂತ ತಿಳಿಸ್ತಾ ಇದ್ದೀನಿ. ಏನು ವೀಕ್ಷಕರೇ, ನೇರ ಪ್ರಸಾರ ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮದ ನಂತರ.
ನಂತರ ಮತ್ತೊಮ್ಮೆ ಸಂತಾನ ಭಾಗ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇನ್ನು ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಮತ್ತೊಂದು ಕರೆ ಇದೆ, ಮಾತನಾಡಿಸೋಣ. ಹಲೋ ಹಲೋ, ನಮಸ್ತೆ. ತಮ್ಮ ಹೆಸರು ಎಲ್ಲಿಂದ? ದಯವಿಟ್ಟು ಸ್ಪೀಕರ್ ಆಫ್ ಮಾಡಿ, ಡಾಕ್ಟರ್ ಇದ್ದಾರೆ, ಪ್ರಶ್ನೆ ಕೇಳಿ. ಹಲೋ ವಿನಾಯಕ್, ಏನ್ ಸಮಾಚಾರ ಹೇಳಿ ಸರ್? ಎಷ್ಟು ವರ್ಷ ಮದುವೆ ಆಗಿ? ಮಕ್ಕಳಿಲ್ಲ. ಎಲ್ಲ ತೋರಿಸಿದ್ರ ವಿನಾಯಕ್? ದೇವರು ಆಯ್ತು, ಈಗ ಪಕ್ಕದ ಮನೆಯವ್ರ ಆಯ್ತು, ದಿಂಡ್ರ ಆಯ್ತು, ಈಗ ಡಾಕ್ಟರ್ ಹತ್ರ ಮೀಟ್ ಮಾಡ್ಬೇಕಾಗುತ್ತೆ. ವಿನಾಯಕ್ ಅವರೇ, 5 ವರ್ಷ ಆಗಿದೆ, ಜೊತೆಗಿದ್ದೀರಾ, ಒಟ್ಟಿಗೆ ಇದ್ದೀರಾ, ಹಾಗೇ ಇಲ್ಲ ನೋಡಿ. ಅಂದ್ರೆ ಒಂದು ಸಮಸ್ಯೆ ಇದೆ, ಈ ದೇವ್ರ ಹತ್ರ ಕಾರ್ಯ ಮುಗಿತು, ಇವಾಗ ಡಾಕ್ಟರ್ ಹತ್ರ ಬನ್ನಿ. ಸೊ ನೀವು ನಿಮ್ ವೈಫ್ ಅನ್ನ ಕರ್ಕೊಂಡ್ ಬರ್ಬೇಕು, ಮುಟ್ಟಾದ ಕರ್ಕೊಂಡ್ ಬನ್ನಿ ಸರ್, ಓಕೆನಾ? ದಯವಿಟ್ಟು ನೀವು ಮತ್ತೆ ನಿಮ್ ವೈಫ್ ಒಟ್ಟಿಗೆ ಬನ್ನಿ, ಅದ್ರ ರಿಪೋರ್ಟ್ ನೋಡ್ಕೊಂಡು ಯಾವ ರೀತಿ ಮಾಡ್ಬೇಕು ಎಲ್ಲ ಟೆಸ್ಟ್ ಮಾಡೋಣ, ಕಂಡಿಡಿಯೋಣ ಎಲ್ಲಾಗಿದೆ ಪ್ರಾಬ್ಲಮ್, ಯಾಕಾಗಿಲ್ಲ, ದೇವ್ರ ದಿಂಡ್ರ ಏನೋ ಕಾರ್ಯ ಇದೆಯಾ ಅಲ್ಲಿ, ಎಲ್ಲ ಬಿಟ್ಬಿಡೋದು. ದೇವ್ರ ದಿಂಡ್ ಅನ್ಕೊಂಡು ಹಾಗೆ ವಯಸ್ಸಾಗುತ್ತೆ, ಮತ್ತೆ ನಿಮ್ಗೆ ಮಕ್ಕಳಾಗಲ್ಲ. ವಿನಾಯಕರೇ, ದಯವಿಟ್ಟು ಬಂದು ಕನ್ಸಲ್ಟ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಗೆ. ಕಾರ್ಯಕ್ರಮಕ್ಕೆ ಕರೆ ಮಾಡಿದಕ್ಕಾಗಿ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಡಾಕ್ಟರ್, ಐವಿಎಫ್ ಒಂದು ಚಿಕಿತ್ಸೆ ತೆಗೆದುಕೊಳ್ಬೇಕು ಅನ್ನೋರು ಮಾತನಾಡೋಣ. ಮತ್ತೊಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ. ಹಲೋ, ನಮಸ್ತೆ ಮೇಡಮ್. ದಯವಿಟ್ಟು ಟಿವಿ ವಾಲ್ಯೂಮ್ ನ ಮ್ಯೂಟ್ ಮಾಡಿಯಮ್ಮ. ತಮ್ಮ ಹೆಸರು ತಿಳಿಸಿ. ತಮ್ಮ ಹೆಸರು ತಿಳಿಸಿ. ನಮ್ಮ ಹೆಸರು ಅರ್ಚನಾ ಅಂತ. ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ ಅರ್ಚನಾ, ಹೇಳಿಮ್ಮ. ಸರ್, ನಮ್ ಮದ್ವೆ ಆಗಿ 7 ವರ್ಷ ಆಗಿದೆ ಸರ್. ಇನ್ನು ಮಕ್ಕಳಿಲ್ಲ. ಆಯ್ತು ಅರ್ಚನಾ ಅವ್ರೆ, ಒಂದ್ ಕೆಲಸ ಮಾಡಿ, ಎಲ್ಲಿ ತೋರಿಸ್ತಾ ಇದ್ರಾ ಈಗ, ಏನ ಹೇಳಿದ್ರೆ ಡಾಕ್ಟರ್? ಸರ್, ಇಲ್ಲ ಸರ್, ನಾವ್ ಐವಿಎಫ್ ಟ್ರೀಟ್ಮೆಂಟ್ ತಗೊಂಡಿದೀವಿ, ಆದ್ರೆ ಸಕ್ಸಸ್ ಆಗಿಲ್ಲ. ಎಲ್ಲಿ ತಗೊಂಡ್ರಿ ಟ್ರೀಟ್ಮೆಂಟ್? ನಾವ್ ಇಲ್ಲಿ ಯಲಂಕ ಹತ್ರ ತಗೊಂಡಿದೀವಿ ಸರ್. ಸರಿಮ್ಮ, ಈಗ ಎಂಬ್ರೇಸ್ ಇದೆಯಾ ಇನ್ನು? ಇದೆ ಸರ್, ಅವರೆಲ್ಲ ಸ್ಟೋರೇಜ್ ಮಾಡಿದ್ದಾರೆ ಎಂಬ್ರಾಯ್ಡ್. ಸರಿಯಮ್ಮ, ಒಂಥರ ಏನು ಹೆದರ್ಕೋಬೇಡಿ, ದಯವಿಟ್ಟು ನಿಮ್ಮ ಎಂಬ್ರೇಸ್ ಇದ್ದಾಗ ನಾವ್ ಒಂದ್ ಕೆಲಸ ಮಾಡ್ತೀನಿ, ನಿಮ್ ರಿಪೋರ್ಟ್ ತಗೊಂಬನ್ನಿ, ನಿಮ್ದು ಎಂಡೋಮೆಟ್ರಿಯಮ್ ಲೇಯರ್ ಹೇಗಿದೆ ಅಂತ ಬೆಳೆಸ್ಬೇಕು ನೋಡ್ಬೇಕು. ಅದರಲ್ಲಿ ಬ್ಲಡ್ ಫ್ಲೋ ಹೋಗ್ತಾ ಇದೆಯಾ, ರಿಸೆಪ್ಟಿವಿಟಿ ಇದೆಯಾ ಇಲ್ವಾ, ಟ್ರೈಲಾಮಿನೇಟ್ ಪ್ಯಾಟರ್ನ್ ಇದೆಯಾ ಇಲ್ವಾ, ಕ್ವಾಲಿಟಿ ಹೇಗಿದೆ ಎಲ್ಲ ಚೆಕ್ ಮಾಡ್ತೀವಿ. ಸೊ ನೀವು ಒಂದ್ ಕೆಲಸ ಮಾಡಿದ್ರೆ, ಏನು ವರಿ ಮಾಡ್ಕೋಬೇಡಿ, ನೀವು ಮಾತ್ರ ಬನ್ನಿ, ನಿಮ್ಮ ರಿಪೋರ್ಟ್ ತಗೊಂಬನ್ನಿ. ಅದನ್ನ ಒಂದ್ಸರಿ 3D-4D ಸ್ಕ್ಯಾನಿಂಗ್ ಮಾಡಿದಾಗ ಗರ್ಭಚರ ಒಳಭಾಗ ಕರೆಕ್ಟ್ ಆಗಿ ಸೈಜ್ ಇದೆಯಾ ಇಲ್ವಾ, ನಾವು ಹಾಕಿದ್ರೆ ಅಂಟ್ಕೊಳ್ಳುತ್ತಾ ಇಲ್ವಾ ಅಂತ ಖಂಡಿತ ಹೇಳೋಣ. ಸೊ ನಿಮ್ದು ಎಂಬ್ರಿ ಅಲ್ಲೇ ಇರಲಿ, ನಾ ಇಲ್ಲಿ ಬರೀ ಲೈನಿಂಗ್ ಬೆಳೆಸಿ, ಯಾವಾಗ ನಿಮ್ದು ಲೈನಿಂಗ್ ಚೆನ್ನಾಗಿರುತ್ತೋ ಅಲ್ಲಿ ಹೋಗಿ ಹಾಕ್ಸ್ಕೊಳ್ಳಿ, ಅಥವಾ ನಿಮ್ಗೆ ಎಂಬ್ರಿ ತಗೊಂಬಂದು ನಮ್ಮಲ್ಲಿ ಹಾಕೊಳ್ತೀನಿ, ನಮ್ಮಲ್ಲಿ ಹಾಕ್ಬೋದಮ್ಮ. ಸೊ ದಯವಿಟ್ಟು ಅದನ್ನ ಯೂಸ್ ಮಾಡ್ಕೊಳ್ಳಿ. ಎಂಬ್ರಿ ಫ್ರೋಜನ್ ಎಂಬ್ರಿ ಟ್ರಾನ್ಸ್ಫರ್ ಅಂತಾರೆ ನಮ್ಮಲ್ಲಿ, ಫ್ರೋಜನ್ ಎಂಬ್ರಿ ಟ್ರಾನ್ಸ್ಫರ್ ಸಕ್ಸಸ್ 70-75% ಇದೆ ಅಮ್ಮ. ಸೊ ಇದರಲ್ಲಿ ಸಕ್ಸಸ್ ಜಾಸ್ತಿ ಇರೋದು ಫ್ರೀಸ್ ಮಾಡಿ ಎಂಬ್ರಿನ ಮತ್ತೆ ನೆಕ್ಸ್ಟ್ ಮಂತ್ ಥಾವ್ ಮಾಡಿ ಹಾಕ್ತಿವಲ್ಲ ಅವಾಗ ತುಂಬಾ ಜಾಸ್ತಿ ಇರುತ್ತೆ. ಫ್ರೆಶ್ ಸೈಕಲ್ ಅಲ್ಲಿ ಸಕ್ಸಸ್ ಇರೋದು 30% ಅಷ್ಟೇ. ನಮ್ಮಲ್ಲಿ ಏನ್ ಮಾಡ್ತೀವಿ ನಮ್ಮ ಕ್ಲಿನಿಕ್ ಅಲ್ಲಿ ಅಂದ್ರೆ, ಎಲ್ಲಾ IVF ಮದರ್ಗೂ ಎಂಬ್ರಿ ಮಾಡಿ ಸ್ಟೋರ್ ಮಾಡಿರ್ತೀವಿ, ಅವನ್ ನೆಕ್ಸ್ಟ್ ಮಂತ್ ಹಾಕ್ತಾ ಹೋಗ್ತೀವಿ, ಅವಾಗ ಏನಂದ್ರೆ ನಮ್ಮ ಸಕ್ಸಸ್ ಡಬಲ್ ಆಗುತ್ತೆ, ಅದು ತುಂಬಾ ಹೆಲ್ಪ್ ಆಗುತ್ತೆ. ಕಾರ್ಯಕ್ರಮಕ್ಕೆ ಕರೆ ಮಾಡಿದಕ್ಕಾಗಿ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಡಾಕ್ಟರ್, ಒಬ್ಬ ಪುರುಷ ಆಗ್ಲಿ ಅಥವಾ ಮಹಿಳೆ ಆಗ್ಲಿ, IVF ಚಿಕಿತ್ಸೆ ತೆಗೆದುಕೊಳ್ಳುವಾಗ ಮೊದಲನೇದಾಗಿ ಇಬ್ಬರಿಗೂ ಯಾವ್ಯಾವ ರೀತಿಯಾದ ಪರೀಕ್ಷೆಗಳನ್ನ ಮಾಡ್ತೀರಾ? ಖಂಡಿತವಾಗಿ, ಒಂದು ಕಪಲ್ಸ್ ಬಂದಾಗ ಅವ್ರನ್ನ ಪರೀಕ್ಷೆ ಮಾಡ್ತೀವಿ, ತರೋ ಕೌನ್ಸಿಲಿಂಗ್ ಮಾಡ್ತೀವಿ, ಮತ್ತೆ ರಿಪೋರ್ಟ್ಸ್ ನೋಡ್ತೀವಿ. ನೋಡಿದ ಬಳಿಕ ಒಂದು ನಿರ್ಧಾರ ಪಡ್ತೀವಿ, ಈಗ ಮೇಲ್ ಪಾರ್ಟ್ನರ್ ಡಿಫೆಕ್ಟ್ ಇದೆಯಾ, ಫಿಮೇಲ್ ಪಾರ್ಟ್ನರ್ ಇದೆಯಾ, ಅಥವಾ ಕಂಬೈನ್ಡ್ ಆಗಿದೆ ಅಂತ ನೋಡ್ತೀವಿ. ಈಗ ಸಪೋಸ್ ಈ ಫಿಮೇಲ್ ಪಾರ್ಟ್ನರ್ ತಗೋಬೇಕಂದ್ರೆ ಅವರ ಪರೀಕ್ಷೆ ಏನೋ ಮಾಡಿದ್ರೆ, ಹೊರಗಡೆ ಬ್ಲಡ್ ಚೆಕಪ್ ಮಾಡಿದ್ರೆ ಅದು ಅಥೆಂಟಿಕೇಶನ್ ಇದೆಯಾ ಇಲ್ವಾ, ರೀಸೆಂಟ್ ಆಗಿದೆಯಾ ಇಲ್ವಾ, ವಿತಿನ್ 1 or 2 ಇಯರ್ಸ್ ಒಳಗಡೆ ಇದೆಯಾ ಅದು ಅಂತ ನೋಡ್ತೀವಿ. ಆಮೇಲೆ ಬೇಸಿಕ್ ಟೆಸ್ಟ್ ಮಾಡ್ತೀವಿ. ಏನು ಬೇಸಿಕ್ ಆಗಿ? ಹಿಮೋಗ್ಲೋಬಿನ್ ಎಲ್ಲ ಮಾಡ್ತೀವಿ. ನಮ್ಮಲ್ಲಿ ಫರ್ಟಿಲಿಟಿಗೋಸ್ಕರ ಸ್ಪೆಸಿಫಿಕ್ ಟೆಸ್ಟ್ ಇರುತ್ತೆ. ಏನು ಅದು ಅಂದ್ರೆ, ಸೆಕೆಂಡ್ ಥರ್ಡ್ ಡೇ ಬಂದಾಗ FSH LH E2 ಲೆವೆಲ್ ಇಸ್ಟ್ರೋಜನ್ ಲೆವೆಲ್ ಅಂತ ಮಾಡ್ತೀವಿ. ಆಮೇಲೆ AMH ಮಾಡ್ತೀವಿ. AMH ಆಂಟಿ ಮಿಲೇರಿಯನ್ ಹಾರ್ಮೋನ್ ಅಂತ ಇಂಪಾರ್ಟೆಂಟ್ ಟೆಸ್ಟ್ ಅದು. ಅದನ್ನ ಏನ್ ಗೊತ್ತಾಗುತ್ತೆ, ಅವಳ ತಾಯಿಯ ಓವರೀಸ್ ಅಲ್ಲಿ ಎಷ್ಟು ಮೊಟ್ಟೆ ಇದೆ, ಸ್ಟೋರೇಜ್ ಎಷ್ಟು ಇದೆ, ಆ ಇರೋ ಎಗ್ ಕ್ವಾಲಿಟಿ ಇದೆಯಲ್ಲ ಅಂತ ಚೆಕ್ ಮಾಡ್ತೀವಿ. ಅದ್ರ ಏನೇ ಗೊತ್ತಾಗುತ್ತೆ, AMH ಒಂದು ಸಿಂಪಲ್ ಟೆಸ್ಟ್ ಇಂದ ಎಷ್ಟು ದಿವಸ ವೇಟ್ ಮಾಡಬಹುದು, ಆಮೇಲೆ ಹೇಗೆ ರಿಸಲ್ಟ್ ಬರುತ್ತೆ, ಯಾವ್ದು ಕಾಂಪ್ಲಿಕೇಶನ್ ಆಗುತ್ತೆ ಎಲ್ಲ ಗೊತ್ತಾಗುತ್ತೆ. ಮತ್ತೆ 9 ತಿಂಗಳ ಮಗು ಹೋಗುತ್ತಾ ಇಲ್ವಾ ಅಂತ ಆ ಸಿಂಪಲ್ AMH ಟೆಸ್ಟ್ ಇಂದ ಗೊತ್ತಾಗುತ್ತೆ. ಇದು ಮಳೆ 3D-4D ಸ್ಕ್ಯಾನಿಂಗ್ ಮಾಡ್ತೀವಿ, ಅಂದ್ರೆ ವೆಜಿನಲ್ ಸ್ಕ್ಯಾನಿಂಗ್ ಮಾಡಿಬಿಟ್ಟು ಗರ್ಭಚರ ಒಳಭಾಗದಲ್ಲಿ ಹೇಗಿದೆ, ಆಮೇಲೆ ಹೊರಭಾಗದಲ್ಲಿ ಯಾವ್ದು ಗಡ್ಡೆ ಇದೆಯಾ, ಮತ್ತೆ ಓವರಿಸ್ ಹೇಗಿದೆ, ಅದ್ರಲ್ಲಿ ಏನೇನು ಗಡ್ಡೆ ಇದೆಯಾ, ಸಿಸ್ಟ್ ಇದೆಯಾ, ಅಥವಾ ಓವರಿ ಅಂಟ್ಕೊಂಡಿದ್ಯಾ, ಮತ್ತೆ ಟ್ಯೂಬ್ ನೋಡ್ತೀವಿ, ಎರಡು ಕಡೆ ಗರ್ಭ ನಾಳ ಇರುತ್ತೆ, ಅದ್ರಲ್ಲಿ ನೀರು ತುಂಬಿಕೊಂಡಿದ್ಯಾ, ಅಥವಾ ದಪ್ಪ ಇದೆಯಾ, ಅಥವಾ ಗಡ್ಡೆ ಅದ್ರಲ್ಲಿ ಏನಾದರೂ ಸ್ಪೆಸಿಫಿಕ್ ಆಗಿ ಇನ್ಫೆಕ್ಷನ್ ಆಗಿದೆ ನೋಡ್ತೀವಿ. ಮತ್ತೆ ಯುಟ್ರಸ್ ಹಿಂದ್ಗಡೆ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಇದೆ ಅಂತ ಗೊತ್ತಾಗುತ್ತೆ.
ಅಂದ್ರೆ ಬೇಸಿಕ್ ಒಂದು ಪೆಲ್ವಿಕ್ ಸ್ಕ್ಯಾನಿಂಗ್ ಮಾಡಿದಾಗ ಎಲ್ಲಾನು ನಮಗೆ 50% ಏನೇನು ಪೆಥಾಲಜಿ ಎಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೇನೆ ಆ 3D ಫೋಟೋ ಸ್ಕ್ಯಾನಿಂಗ್ ವಿತ್ ಅಡ್ವಾನ್ಸ್ಡ್ ಸ್ಕ್ಯಾನಿಂಗ್ ಮಷಿನ್ ಇದ್ದಾಗ ನಿಮಗೆ ಎಕ್ಸ್ಪರ್ಟೈಸ್ ಮಾಡ್ಬೇಕು. ಅದಕ್ಕೆ ಅಂದ್ರೇನು, ಯಾರಾದ್ರೂ ಜೂನಿಯರ್ಸ್ ಬಂದ್ರೆ ಅದು ಮಷಿನ್ ಕೊಡೋದಿಲ್ಲ ಇದೇ ಇದೆ ಅಂತ ಹೇಳಲ್ಲ. ಆ ಯಾರು ಮ್ಯಾನ್ ರೀಡ್ ಮಾಡ್ತಾರೆ ಅಂದ್ರೆ ಎಕ್ಸ್ಪರ್ಟೈಸ್ ಸ್ಕ್ಯಾನಿಂಗ್ ಮಾಡೋರು ಇರಬೇಕು, ಅವಾಗ ತುಂಬಾ ನಿಮ್ಗೆ ಹೆಲ್ಪ್ ಆಗುತ್ತೆ. ಸಕ್ಸಸ್ಸು 50% ನಾವು ಟೇಕಮ್ ಮಾಡೋದು ಸ್ಕ್ಯಾನಿಂಗ್ ಮುಖಾಂತರನೇ. ಆಮೇಲೆ ಪುರುಷರಲ್ಲಿ ಸಿಂಪಲ್ ಟೆಸ್ಟ್ ಮಾಡ್ತೀವಿ, ಏನು ಅವ್ರು ಎಕ್ಸಾಮಿನೇಷನ್ ಮಾಡ್ತೀವಿ, ಅವ್ರ ಪರೀಕ್ಷೆ ಮಾಡಿದಾಗ ಅವ್ರಿಗೆ ಲೈಂಗಿಕ ಸಂಶೋಧನೆ ನೋಡ್ತೀವಿ, ಮತ್ತೆ ಬೇರೆ ಫಿಸಿಕಲ್ ಎಕ್ಸಾಮಿನೇಷನ್ ಮಾಡ್ತೀವಿ ಅಂದ್ರೆ ಸ್ಕೋಟಮ್ ಹೇಗಿದೆ, ಅಲ್ಲಿ ಗಡ್ಡೆ ಇದೆಯಾ ಅಥವಾ ವೆರಿಕೋಸಿಲ್ ಇದೆಯಾ ಅಂತೆಲ್ಲ ನೋಡ್ತೀವಿ. ಆಮೇಲೆ ಅವರಿಗೆ ಒಂದೇ ಒಂದು ಟೆಸ್ಟ್ ಮಾಡ್ತೀವಿ ಇಂಪಾರ್ಟೆಂಟ್ ಅಂದ್ರೆ ಅವರ ಸೆಮನ್ ಅನಾಲಿಸಿಸ್. ಅದನ್ನು ಅಡ್ವಾನ್ಸ್ ಸೆಮನಾಲಿಸಿಸ್ ಮಾಡಿದಾಗ ನಮ್ಮಲ್ಲಿ ಏನ್ ಮಾಡ್ತೀವಿ, ಕೌಂಟ್ ಹೇಗಿದೆ ವಾಲ್ಯೂಮ್ ಇಂದ ಹಿಡ್ಕೊಳ್ತೀವಿ, ಅಂದ್ರೆ ಎಷ್ಟು ವಾಲ್ಯೂಮ್ ಬಂತು, ಪಿ ಎಚ್ ಎಷ್ಟಿದೆ, ಎಷ್ಟು ಟೈಮ್ ಡ್ಯೂರೇಷನ್ ಕೊಟ್ಟರು ಅವ್ರು ಕಲೆಕ್ಷನ್ ಮಾಡೋದಕ್ಕೂ ಇಲ್ಲಿ ಕೊಡೋದಕ್ಕೂ, ಮತ್ತೆ ಲಿಕ್ವಿಫಿಕೇಶನ್ ಟೈಮ್ ಹೇಗಿದೆ, ಕಲರ್ ಹೇಗಿದೆ. ಕಲರ್ ಅಂದ್ರೆ ಎಷ್ಟೊಂದು ಸಲ ಕಲರು ವೈಟ್ ಆಗಿದೆ, ಪಸ್ಸಲ್ ಜಾಸ್ತಿ ಇರುತ್ತೆ ಅಂದ್ರೆ ಇನ್ಫೆಕ್ಷನ್ ಇದೆ ಅಂತ. ಆ ತರ ಇದ್ದಾಗ ಮಕ್ಕಳಾಗೋದಿಲ್ಲ. ಅದಕ್ಕೆ ಬೇಸಿಕ್ ಸೆವೆನ್ ಟೈಪ್ಸ್ ಕೌಂಟ್ ಮಾಡ್ತೀವಿ, ಅದನ್ನ ಮೊಟಿಲಿಟಿ ಮಾಡ್ತೀವಿ, ರಾಪಿಡ್ ಪ್ರೊಗ್ರೆಸಿವ್ ಮೊಟಿಲಿಟಿ ಆಗಿದೆ, ಸ್ಲೋ ಪ್ರೊಗ್ರೆಸಿವ್ ಮೊಟಿಲಿಟಿ ಆಗಿದೆ, ನಾನ್ ಮೊಟಿಲಿಟಿ ಎಷ್ಟಿದೆ. ಆಮೇಲೆ ಮಾರ್ಫಾಲಜಿ ಚೆಕ್ ಮಾಡಿದಾಗ ಸ್ಪರ್ಮ್ ಹೆಡ್ ಡಿಫೆಕ್ಟ್ಸ್ ಎಷ್ಟಿದೆ, ಟೇಲ್ ಡಿಫೆಕ್ಟ್ ಎಷ್ಟಿದೆ, ಬಾಡಿ ಡಿಫೆಕ್ಟ್ ಎಷ್ಟಿದೆ ನೋಡ್ತೀವಿ. ಅಂದ್ರೆ ಮಾರ್ಫಾಲಜಿ ಅಂದ್ರೆ ಒಂದು ನಾರ್ಮಲ್ ಸ್ಪರ್ಮ್ ಇರಬೇಕು ಹಿಂಗಂತ ಇರುತ್ತೆ, ಇನ್ನು ಅದ್ರ ಪ್ರಕಾರ ನೋಡ್ತಾ ಹೋಗ್ತೀವಿ ಎಷ್ಟು ನಾರ್ಮಲ್ ಆಗಿದೆ, ಎಷ್ಟು ಅಬ್ನಾರ್ಮಲ್ ಆಗಿದೆ ಅಂತ. ಆಮೇಲೆ ಪಸ್ ಸೆಲ್ಸ್ ನೋಡ್ತೀವಿ, ಆಮೇಲೆ ಬೇರೆ ಡಬ್ಲ್ಯೂಸಿ ನೋಡ್ತೀವಿ, ಅಥವಾ ಇನ್ಫೆಕ್ಷನ್ ಇದ್ರೆ ಯಾವ್ದಾದ್ರು ಗ್ರೋತ್ ಅಂತ ಚೆಕ್ ಮಾಡ್ತೀವಿ, ಕಲ್ಚರ್ ಮಾಡ್ತೀವಿ, ಸೆಮನಲ್ಸ್ ಕಲ್ಚರ್ ಅಂತ ಮಾಡ್ತೀವಿ. ಅದ್ರಲ್ಲಿ ಗೊತ್ತಾಗುತ್ತೆ ನಮಗೆ ಈ ಮನುಷ್ಯ ಪುರುಷರಲ್ಲಿ ಯಾವ ಕಾರಣದಿಂದ ಯೂರಿನ್ ಕೌಂಟ್ ಕಡಿಮೆ ಆಗ್ತಾ ಇದೆ, ಯಾವ್ದು ಇನ್ಫೆಕ್ಷನ್ ಇದೆ. ಅದಕ್ಕೆ ಕಣ್ಣಿಡಿದಾಗ ನಿಮ್ಗೆ ಅಪ್ರಾಪರ್ಟಿ ಒಂದು ಟ್ರೀಟ್ಮೆಂಟ್ ಕೊಟ್ಟರೆ ಸಾಕು, ಒಂದು ಕೋರ್ಸ್ ಆಫ್ ಆಂಟಿಬಯೋಟಿಕ್ ಇರುತ್ತೆ, ಒಂದು 14 ದಿವಸ ಮಾತ್ರ ತಗೋಬೇಕು ಅಷ್ಟೇ. ಅದ್ರಲ್ಲಿ ಕ್ಯೂರ್ ಮಾಡಿದಾಗ ಪಂಪ್ ಕೊಂಡು ಆಟೋಮೆಟಿಕ್ ಆಗುತ್ತೆ, ಮಗು ತಂತಾನೆ ಆಗ್ಬಿಡುತ್ತೆ. ಮತ್ತೆ ಪುರುಷರಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಲಿಪಿಡ್ ಪ್ರೊಫೈಲು, ಬ್ಲಡ್ ಶುಗರ್ ಚೆಕ್ ಮಾಡೇ ಮಾಡ್ತೀವಿ. ಯಾಕೆಂದ್ರೆ ಇತ್ತೀಚಿನ ಕಾಲದಲ್ಲಿ ಎಲ್ಲ ಪುರುಷರಲ್ಲಿ ಡಯಾಬಿಟಿಸ್ ಇರೋದೇ ಗೊತ್ತಾಗೋದಿಲ್ಲ, ಆಮೇಲೆ ಕೊಲೆಸ್ಟ್ರಾಲಿಮಿಯಾ, ಟ್ರೈಗ್ಲಿಸರಿಮಿಯಾ ಏನೂ ಗೊತ್ತಾಗೋದಿಲ್ಲ. ಅದು ನಮ್ಮ ಹತ್ರ ಬಂದಾಗ 38-40 ವರ್ಷ ಆಗಿರುತ್ತೆ, ಅವ್ರು ಶುಗರ್ ನೋಡಿದ್ರೆ 300-400-500 ಎಲ್ಲ ಆಗಿರುತ್ತೆ. ಏನ್ ಡಾಕ್ಟರ್ ನಂಗೆ ಯಾರು ಹೇಳಿಲ್ಲ ಇದು ಶುಗರ್ ಇದೆ ಅಂತ, ನಮ್ಗೆ ಏನಾಗಿಲ್ವಲ್ಲ, ಯಾವ್ದು ಚೆಕ್ ಮಾಡಿದ ಏನಿಲ್ಲ, ನಂಗೆ ಎಲ್ಲ ಚೆನ್ನಾಗಿದ್ದೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ. ಬಟ್ ನೋಡಿ, ಈ ಶುಗರ್ ಅನ್ನೋದು ಹೇಳಿ ಬರುವಂತದಿಲ್ಲ, ನಿಮ್ಮ ಫ್ಯಾಮಿಲಿ ಜೀನಲ್ಲಿ ಇದ್ದಾಗ ವಯಸ್ಸು ಕಮ್ಮಿ ಇದ್ದಾಗಲೇ ಬರ್ತಾ ಹೋಗುತ್ತೆ. ಅಥವಾ ನಮ್ಮ ದಿನನಿತ್ಯ ಕಾರ್ಯಗಳು ಹೇಗೆ ಮಾಡ್ತೀವಿ ಅಂದ್ರೆ ನಮ್ಮ ಫಿಸಿಕಲ್ ಆಕ್ಟಿವಿಟೀಸ್ ಹೇಗಿದೆ ಅದ್ರ ಮೇಲೆ ನಿಮ್ಮ ಶುಗರ್ ಕಂಟ್ರೋಲ್ ಆಗ್ತಾ ಇರುತ್ತೆ. ಯಾಕಂದ್ರೆ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತೀವಿ ನೋಡಿ, IT ಅಂತ ಇದೆಯಲ್ಲ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಕೆಲಸ ಮಾಡೋದು ಏನ್ ಮಾಡ್ತಾರೆ, ಬೆಳಿಗ್ಗೆ 8 ಗಂಟೆಗೆ ಹೋಗ್ತಾರೆ, ರಾತ್ರಿ 10 ಗಂಟೆಗೆ ಬರ್ತಾರೆ. ಅಲ್ಲಿವ್ರಿಗೆ ಏನ್ ಮಾಡ್ತಾರೆ, ಯಾವ್ದು ಫಿಸಿಕಲ್ ಆಕ್ಟಿವಿಟೀಸ್ ಇಲ್ವೇ ಇಲ್ಲ, ತಿನ್ನೋದಲ್ಲೇ ಮಾಡೋದ್ ಕೆಲಸ ಅಲ್ಲೇ, ಒಂದು ಹೆಜ್ಜೆ ಟಾಕೆ ಆಚೆ ಹೋಗೋದಿಲ್ಲ, ಎಲ್ಲಾನು ರೆಡಿಮೇಡ್ ಫುಡ್ ಸಿಗುತ್ತೆ, ಟೇಬಲ್ ಮೇಲೆ ಬರುತ್ತೆ, ತಿನ್ನೋದು ಹೋಗೋದು. ಅದಕ್ಕೆ ಇವೆಲ್ಲ ವರ್ಕ್ ಸ್ಮಾರ್ಟ್ ಅಂತ ಎಲ್ಲ ಬಂದಿ ನೋಡಿ, ಎಲ್ಲ ಕಂಪನಿ ಏನ್ ಮಾಡ್ತಾರೆ ಅಲ್ಲೆಲ್ಲ ಕೊಟ್ಬಿಡ್ತಾರೆ. ಯಾಕಂದ್ರೆ ಅವ್ರನ್ನ ಯುಟಿಲೈಸ್ ಮಾಡ್ಕೋಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು. ಅದು ಬಾಡಿಯಲ್ಲಿ ತುಂಬಾ ಚೇಂಜ್ ಆಗ್ತಾ ಹೋಗುತ್ತೆ, ಶುಗರ್ ಬೇಗ ಬರೋದು, ಅವ್ರಿಗೆ ಒಬೆಸಿಟಿ ಬರೋದು, BP ಬರೋದು, ಇದರಿಂದ ಒಂದೊಂದಾಗಿ ಲಿಂಕ್ ಆದಂಗೆಲ್ಲ ಅವರ ಸ್ಪರ್ಮ್ ಕೌಂಟ್ಗೆ ಎಫೆಕ್ಟ್ ಆಗುತ್ತೆ, ಅದು ಬಂದರೆ ಮೇಜರ್ ಕಾರಣ ಆಗುತ್ತೆ. ಇವೆಲ್ಲ ಬೇಸಿಕ್ ಸೆಮೆಂಟ್ ಟೆಸ್ಟ್ ಎಲ್ಲ ಇರುತ್ತೆ, ಅದನ್ನ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಎಲ್ಲಿ ಫಾಲ್ಟ್ ಇದೆ, ಯಾಕಾಗ್ತಿವೆ ಅಂತ. ಇದರಲ್ಲಿ ಈ ಕಪಲ್ಸ್ನ ಹೊಸದಾಗ ಬಂದಾಗ ಈ ತರ ಮಾಡ್ತೀವಿ. ಅದಕ್ಕೆ ಯಾವುದೇ ಸಂಕೋಚ ಇಲ್ದೇನೆ ನಮ್ಮಲ್ಲಿ ಏನ್ ಮಾಡಿದರೆ ಎಲ್ಲಾನು ರೀಸನಬಲ್ ಪ್ರೈಸ್ ಇಟ್ಟಿದೀವಿ. ಯಾವುದೇ ನಿಮ್ಗೆ ಎಲ್ಲಾ ಕಾರ್ಡ್ ಯೂಸ್ ಮಾಡ್ತೀವಿ, ಕ್ಯಾಶ್ ಯೂಸ್ ಮಾಡ್ತೀವಿ, ಅಥವಾ ನಿಮ್ಮ ಚೆಕ್ ಕೊಟ್ಟು ನಡೀತಾ ಇರ್ತೀವಿ, ಈ ತರ ಫೆಸಿಲಿಟೀಸ್ ಎಲ್ಲಾ ಕಡೆನು ಎಲ್ಲಾ ಕಡೆ ಇದೆ. ಇವಾಗ ಡಿಜಿಟಲ್ ವರ್ಲ್ಡ್ ಆಗಿದ್ರಿಂದ ಫೋನ್ಪೇ ಇದೆ, Paytm ಇದೆ. ಸೊ ಆ ಕಪಲ್ಸ್ ಬಂದಾಗ ಅವ್ರು ಕೌನ್ಸಿಲಿಂಗ್ ಮಾಡಿ ಆ ಟೆಸ್ಟ್ ಮಾಡೋದೇ ಒಂದು ಫಸ್ಟ್ ಡೇ ಇರುತ್ತೆ. ಅವ್ರ ಟೆಸ್ಟ್ ನ ಸೆಕೆಂಡ್ ಡೇ ಬಂದಾಗ ಕೌನ್ಸಿಲಿಂಗ್ ಮಾಡ್ತೀವಿ, ಅವ್ರಿಗೆ ಹೇಗೆ ಮಾಡಬೇಕು, ಎಲ್ಲಿ ಫಾಲ್ಟ್ ಇದೆ, ಇದು ನಿಮ್ಮಲ್ಲಿ ಇದು ಕಡಿಮೆ ಇದೆ, ಇದು ಇದು ಹಿಂಗಿಲ್ಲ, ಇದು ಇಲ್ಲ ಅಂತ ಅವ್ರಿಗೆ ಜ್ಞಾನ ಕೊಡಬೇಕು. ಅವ್ರಿಗೆ ಆವಾಗ ಕೊಟ್ಟಾಗ ಹೇಗೆ ಇಂಪ್ರೂವ್ ಮಾಡಬೇಕು ಅಂತ ಅದು ಮಾತ್ರೆ ಕೊಡ್ತೀವಿ, ಮತ್ತೆ ಲೈಫ್ ಸ್ಟೈಲ್ ಚೇಂಜ್ ಮಾಡ್ತೀವಿ, ಮತ್ತೆ ಏನನ್ನು ತಿನ್ಬೇಕು, ಏನು ತಿನ್ಬಾರ್ದು ಎಲ್ಲ ಹೇಳ್ತೀವಿ. ಇದರಿಂದ ಏನಾಗ್ತಂದ್ರೆ ಅರ್ಧ ಕಾಯಿಲೆ ಇದ್ದಾರೆ ಮಂತ್ರಿಗೆ 50% ವಿತಿನ್ 1-2 ಮಂತ್ಸ್ ಅಲ್ಲಿ ರೆಕ್ಟಿಫೈ ಆಗ್ಬಿಡುತ್ತೆ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಎಷ್ಟೊಂದು ಪ್ರೆಗ್ನೆನ್ಸಿಸ್ಗಳು ಟ್ರೀಟ್ಮೆಂಟ್ ಕೊಡ್ತಾ ಕೊಡ್ತಾನೆ ಪ್ರೆಗ್ನೆನ್ಸಿ ಆಗ್ಬಿಡ್ತಾರೆ. ಆ ರೀತಿಯ ನಮ್ಮಲ್ಲಿ ಕೌನ್ಸಿಲಿಂಗ್ ಇದರಿಂದ ತುಂಬಾ ಎಫೆಕ್ಟಿವ್ ಆಗಿ ಕೌನ್ಸಿಲಿಂಗ್ ಮಾಡ್ತೀವಿ, ಅದನ್ನು ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ. ಇನ್ನು ಡಾಕ್ಟರ್, IVF ಚಿಕಿತ್ಸೆಯನ್ನ ಕೊಟ್ಟಾಗ ಗರ್ಭದಲ್ಲಿ ಒಂದು ಭ್ರೂಣ ಉತ್ಪತ್ತಿ ಆಗ್ತಿದೆ ಅನ್ನೋದನ್ನ ಎಷ್ಟು ಕಾಲಾವಧಿಯ ನಂತರ ನಿಮ್ಗೆ ಗೊತ್ತಾಗುತ್ತೆ ಡಾಕ್ಟರ್? ಸಪೋಸ್ ಈಗ ನೋಡಿ, IVF ಮಾಡಿದೆ ಅನ್ಕೊಳ್ಳಿ, ಇವತ್ತು ನಾನು ಟ್ರಾನ್ಸ್ಫರ್ ಮಾಡಿದ್ರೆ 2 ವಾರ ಬಳಿಕ ಬ್ಲಡ್ ಮುಖಾಂತರ ಗೊತ್ತಾಗುತ್ತೆ ಪಾಸಿಟಿವ್ ಇದೆ ನೆಗೆಟಿವ್ ಗೊತ್ತಾಗುತ್ತೆ. ಆಮೇಲೆ ಇನ್ನೂ 2 ವಾರ ವೇಟ್ ಮಾಡಬೇಕು, ಪ್ರೆಗ್ನೆನ್ಸಿ ಗರ್ಭನಾಳದಲ್ಲಿ ಇದೆಯಾ ಅಥವಾ ಗರ್ಭಚಿಲ್ಲೆ ಒಳಗಡೆ ಇದೆಯಾ ಅಂತ. ಯಾವಾಗ ಬ್ಲಡ್ ಚೆಕಪ್ಪು 1000 ಮೇಲೆ ಹೋಗುತ್ತೋ ಬೀಟಾ ಸಿಜಿ, ಅವಾಗ ಸ್ಕ್ಯಾನಿಂಗಲ್ಲಿ ಕಾಣಿಸ್ಲೇಬೇಕು ಅಂತಿದೆ. ಅದು TVS ಸ್ಕ್ಯಾನಿಂಗ್ ಮಾಡಿದಾಗ ಆಟ್ ಅಂದರೆ
ನಾಲ್ಕು ವಾರ ಬೇಕು ಒಂದು ಮಗು ಪಾಸಿಟಿವ್ ಆಗಿ ಎಲ್ಲಿದೆ ಅಂತ ನಾವು ಕಂಡುಹಿಡಿಯೋದಕ್ಕೆ. ಅದಕ್ಕೇನೆ ಈಗ ಒಂದು IVF ಮಾಡಬೇಕಾದ್ರೆ ಅವರಿಗೆ ಒಂದು ತಿಂಗಳು ಬೇಕು ಅಂತ ಹೇಳ್ತೀವಿ. ಮಿನಿಮಮ್ ಒಂದು ತಿಂಗಳು ಅವರು ಡೆಡಿಕೇಟ್ ಮಾಡಬೇಕಲ್ಲಿ. ಆ ಒಂದು ತಿಂಗಳಲ್ಲಿ ಪಾಸಿಟಿವ್ ನಡೆದ ಗೊತ್ತಾಗುತ್ತೆ. ಆಮೇಲೆ ಎರಡು ವಾರ ಬಿಟ್ಟು ಬಳಿಕ ಸ್ಕ್ಯಾನಿಂಗ್ ಮಾಡಿದಾಗ ಪ್ರೆಗ್ನೆನ್ಸಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಎರಡಿದೆಯಾ, ಒಂದಿದೆಯಾ, ಮೂರಿದೆಯಾ. ಇನ್ನೂ ಹಾರ್ಟ್ ಬಿಟ್ ನೋಡಬೇಕಂದ್ರೆ 6 to 7 ವೀಕ್ಸ್ ವೇಟ್ ಮಾಡಬೇಕು. ಅಂದರೆ ಇನ್ನು ಅಂದರೆ ಎರಡು ವಾರ ಇನ್ನೊಂದು ವೇಟ್ ಮಾಡಬೇಕು. ಅದಕ್ಕೆ ಇದನ್ನು ಸ್ಟೇಜ್ ಬೈ ಸ್ಟೇಜ್ ಹೇಳ್ತಾ ಹೋಗ್ತೀವಿ. ಅವ್ರಿಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ, ಕ್ಯೂರಿಯಾಸಿಟಿ ನೀಡಿರುತ್ತೆ. ಡಾಕ್ಟರ್ ಎಷ್ಟಿದೆ ನೋಡಿ, ಇದೊಂಥರ ನೇಚರ್ ಇದ್ದಂಗೆ. ಒಂದ್ಸಲ ಎಂಬ್ರೇ ಬಿಟ್ಟಾಗ ಯಾವುದೇ ಮಷೀನು ಶಾರ್ಟ್ಕಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. 9 ತಿಂಗಳು ಹೋಗಲೇಬೇಕು ಮಗು. ಅದಕ್ಕೇ ಆ ಪೇಷನ್ಸ್ ಇರಲೇಬೇಕು ನಿಮ್ಮ ಹತ್ರ. ಕಾಯಬೇಕು, ಎರಡು ವಾರ ಕಾಯಬೇಕು, ನೋಡಬೇಕು, ಮತ್ತೆ ಎರಡು ವಾರ ಕಾಯಬೇಕು, ಮತ್ತೆ ನೋಡ್ತೀವಿ. ಅಂದ್ರೆ ಫಸ್ಟ್ 3 ಮಂತ್ಸ್ ಇದೆಲ್ಲ ತುಂಬಾ ಹತ್ರ ಹತ್ರ ಕರಿತಾ ಇರ್ತೀವಿ. ಎಸ್ ವೀಕ್ಷಕರೇ, ಮತ್ತಷ್ಟು ಮಾಹಿತಿನ ಪಡೆಯೋಣ. ಅದಕ್ಕೆ ಮುನ್ನ ಕಾರ್ಯಕ್ರಮದಲ್ಲಿ ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ, ತಮ್ಮ ಹೆಸರು ಎಲ್ಲಿಂದ? ಮೇಡಮ್, ಚಾಮರಾಜನಗರದಿಂದ ಸುಮಿತ್ರ. ಡಾಕ್ಟರ್ ಇದ್ದಾರೆ, ಮಾತನಾಡಿಯಮ್ಮ. ನೇತ್ರ ಅವರ ಹೇಳಿ. ಸರ್, ಮದ್ವೆಯಾಗಿ 2 ವರ್ಷ ಆಯ್ತು. ಓಕೆ, ಏನ್ ಟ್ರೀಟ್ಮೆಂಟ್ ತೊಳ್ತಾ ಇದ್ದೀರಾ? ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮುಗಿದಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತಂದ್ರು. ಆದ್ರೂ ಇರ್ಲಿ, ನನ್ಗೆ 30 ವರ್ಷ ಇರ್ಲಿ ಅಂತ ಒಂದು IVF ಮಾಡಿ ಅಂತ ಮಾಡಿಸ್ಕೊಂಡೆ. ಅದ್ ಯಾಕೋ ಆಗ್ಲಿಲ್ಲ. ಅದು ಯಾಕೆ? 2 ವರ್ಷದಲ್ಲಿ ಮದ್ವೆ ಮಾಡ್ಕೊಂಡು 2 ವರ್ಷ ಆಗಿದೆ. ಹ್ಮ್, ಮದ್ವೆ ಮಾಡ್ಕೊಂಡು 2 ವರ್ಷ ಆಗಿದೆ ಸರ್. 1 ವರ್ಷ ವೇಟ್ ಮಾಡಿದ್ವಿ ಮಗು ಆಗುತ್ತೆ ಅಂತ. ಒಂದು IVF ಯಾಕೆ ಮಾಡಿದ್ರೆ ಏನು ಪುರುಷರ ವೀರ್ಯ ಕಡಿಮೆ ಆಯ್ತಾ? ಇಲ್ಲ ಸರ್, ಮಗು ಬೇಕು ಬೇಕು ಅಂತ. ಹಂಗಲ್ಲಮ್ಮ ನೋಡಿ, ಬೇಕು ಅಂದ್ರೆ ನೀವ್ ಫಸ್ಟ್ ಏನ್ ಮಾಡ್ಬೇಕಾಗಿತ್ತು, ಚೆಕ್ ಮಾಡಿ ನ್ಯಾಚುರಲ್ ಟ್ರೈ ಮಾಡಬಹುದಾಗಿತ್ತು. ಯಾಕಂದ್ರೆ 30 ವರ್ಷ ನೋಡಿ, ಇನ್ನೂ ವಯಸ್ಸು ಕಮ್ಮಿ ಇದೆ. 40 ವರ್ಷ ವಯಸ್ಸು ಇಲ್ವಲ್ಲ ನೋಡಿ. ಈಗ ಏನಾಗಿದೆ ಗೊತ್ತಾ? ನೀವು ಲಾಸ್ಟ್ ಸ್ಟೆಪ್ ಆಗ್ಬಿಟ್ಟು ದಬಾರ್ ಅಂತ ಕಡೆ ಬಿದ್ದಿದ್ದೀರಾ, ಬಿದ್ದ್ಬಿಟ್ಟು ನೆಲ ನೋಡ್ತಾ ಇದ್ದೀರಾ, ಅಯ್ಯೋ ನಂಗೆ ಆಗಿಲ್ಲ ಆಗಿಲ್ಲ ಅಂತ. ತಪ್ಪದು, ಹಾಗೆ ಮಾಡಬಾರ್ದು ಯಾವತ್ತೂ ಅಷ್ಟೇ. ನಿಮ್ಮ ವಯಸ್ಸು ಪ್ರಕಾರ ನಾವು ಡಿಸೈಡ್ ಮಾಡ್ತೀವಿ. ಆಮೇಲೆ ನಿಮ್ಮ ಡಿಸೀಸ್ ಪ್ರಕಾರ, ಈಗ ನೋಡಿ ನಿಮ್ಮ ವೀರಾಣು ಕೌಂಟ್ ಕಡಿಮೆ ಇತ್ತು, 0 ಇತ್ತಂದ್ರೆ IVF ಮಾಡ್ಕೊಳ್ಳಿ. ಇಲ್ಲ ಅಂತಲ್ಲ, ಎಲ್ಲ ಚೆನ್ನಾಗಿದ್ರೆ ದಯವಿಟ್ಟು IVF ಮಾಡ್ಕೊಳಕ್ ಹೋಗ್ಬಿಡಿ. ಸಕ್ಸಸ್ ಎಲ್ಲಾನು 100% ಇಲ್ಲ ಇದರಲ್ಲಿ. IVF ಅಷ್ಟೇ, ಮಾಡಿದವ್ರಿಗೆಲ್ಲ ಸಕ್ಸಸ್ ಆಗುತ್ತೆ ಅಂತ ಇಲ್ಲ, ಗ್ಯಾರಂಟಿ ಕೊಡಕ್ಕೆ ಆಗೋದಿಲ್ಲ. ಅದಕ್ಕೇನೆ ಸ್ಟೆಪ್ ಬೈ ಸ್ಟೆಪ್ ಹೋದಾಗ ನಿಮಗೂ ಗೊತ್ತಾಗುತ್ತೆ, ಸಕ್ಸಸ್ ಒಂದು ಸ್ಟೆಪ್ಪಲ್ಲಿ ಬಂದೇ ಬರುತ್ತೆ. ಇವಾಗೆಲ್ಲ ಒಂದು 3 ತಿಂಗಳು 4 ತಿಂಗಳಲ್ಲಿ ನ್ಯಾಚುರಲ್ ಟ್ರೈ ಮಾಡಿದ್ರೂ ಬರುತ್ತೆ, ಅಥವಾ IVF ಮಾಡಿದ್ರೂ ಬರುತ್ತೆ. ಅಥವಾ ಟ್ಯೂಬ್ ಟೆಸ್ಟಿಂಗ್ ಮಾಡಿಕೊಂಡು, ಲ್ಯಾಪ್ರೋಸ್ಕೋಪಿ ಮಾಡಿಕೊಂಡು, ಎಲ್ಲ ಕ್ಲಿಯರ್ ಮಾಡಿ ವಾಶ್ ಮಾಡಿದಾಗೂ ಒಂದು 3 ತಿಂಗಳಲ್ಲೇ ಬಂದ್ಬಿಡುತ್ತೆ. ಅದಕ್ಕೆ ನಾನು ಹೇಳಕ್ಕೆ ವೀಕ್ಷಕರೇ, ದಯವಿಟ್ಟು ಕೇಳ್ಕೊಳ್ಳಿ, ಯಾವುದೇ ಕಾರಣದಿಂದ ಟೆಸ್ಟ್ ಬೇಬಿ ಡೈರೆಕ್ಟಾಗಿ ಹೋಗಕ್ಕೆ ಹೋಗ್ಬೇಡಿ. ಅಂದರೆ ಒಂದು ಮೇಜರ್ ಇಲ್ಲಿ ಕಾಜ್ ಇದ್ರೆ, ಅಂದರೆ ಈಗ ವೀರಣ್ ಕೌಂಟ್ 0 ಇತ್ತು ಅಂದರೆ ಆಬ್ವಿಯಸ್ಲಿ ಅವ್ರಿಗೆ ಸ್ಪಾಮ್ ಕೌಂಟು ಹೊರಗಡೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನಾವು ಚುಚ್ಚುಬಿಟ್ಟು ತೆಗೆದು ಮಾಡಬೇಕಂದ್ರೆ ಟೆಸ್ಟ್ ಬೇಬಿ ಹೋಗಬೇಕಾಗತ್ತೆ, ಅಥವಾ ಟ್ಯೂಬಲ್ ಬ್ಲಾಕ್ ಇತ್ತು ಹೋಗಬೇಕಾಗತ್ತೆ. ಅದಕ್ಕೇ ವಯಸ್ಸು ಕಮ್ಮಿ ಇದ್ದಾಗ ನಾವು ಇನ್ನೂ ಲೋ ಕಾಸ್ಟಲ್ಲಿ ನ್ಯಾಚುರಲ್ ಆಗೋಂತ ಪ್ರಯತ್ನ ಪಡಬೇಕು. ಅಂದ್ರೆ ಏನು, IVF ಮಾಡಬಹುದು, ಅಥವಾ TI ಅಂದ್ರೆ ಟೈಮ್ ಇಂಟರ್ಕೋರ್ಸ್ ಅಂದ್ರೆ ಮಾತ್ರೆ ಕೊಟ್ಟು ಯಾವಾಗ ಹೊಡಿಯುತ್ತೆ ಅವಾಗ ಸ್ಪಾಮ್, ನೀವು ಇಬ್ರು ಸೇರಕ್ಕೆ ಹೇಳ್ತೀವಿ ಆ ಥರ ಮಾಡಬಹುದು. ಅಥವಾ ಟೈಮ್ ಇಂಟರ್ಕೋರ್ಸ್ ಅಂತ ಮಾಡ್ತೀವಿ, IVF ಪ್ಲಸ್ ಟೈಮಿಂಗ್ ಎರಡೂ ಮಾಡ್ತೀವಿ. ಈ ರೀತಿಯ ಬೇರೆ ಬೇರೆ ವಿಧಗಳಿಂದ ನಾವು ಟೆಸ್ಟಿಂಗ್ ಮಾಡೋಕ್ಕಿಂತ ಮುಂಚೆನೆ ಇದೆಲ್ಲ ಮಾಡಬಹುದು. ಅಥವಾ ನಿಮಗೆ ಲ್ಯಾಪ್ರೋಸ್ಕೋಪಿ ಮಾಡಿದಾಗ, ವಾಶ್ ಮಾಡಿದಾಗ ಎಲ್ಲ ಕ್ಲಿಯರ್ ಆಗುತ್ತೆ, ಅವಾಗಲೂ ಮಗು ಆಗುತ್ತೆ. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳಿಂದ ತಿಳಿಸ್ತಾ ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ, ನಮಸ್ತೆ. ಹಲೋ ನಮಸ್ತೆ, ತಮ್ಮ ಹೆಸರು ಎಲ್ಲಿಂದ? ನಾವು ಇಲ್ಲಿ ಪಿರಿಯಾಪಟ್ಟಣದಿಂದ. ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹೇಳಿ, ಏನ್ ಸಮಸ್ಯೆ? ಸರ್, ನಾವು 5 ಇಯರ್ ಆಯ್ತು ಮದ್ವೆ ಆಗಿ. ಡಾಕ್ಟರ್ ನ ಕನ್ಸಲ್ಟ್ ಮಾಡಿದ್ವಿ, ಬಟ್ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಆಮೇಲೆ 5 ಇಯರ್ ಆದ್ರೂ ಹಿಂಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರಲ್ಲ ಅಂತ ಅವರು IUI ಸಜೆಸ್ಟ್ ಮಾಡಿದ್ರು. ಕರೆಕ್ಟ್. ಅವ್ರ ಸಜೆಷನ್ ಮಾಡಿದ್ರಲ್ಲ ಅಂತ ಓಕೆ ಅನ್ಕೊಂಡು IUI ಟ್ರೈ ಮಾಡಿದ್ವಿ. ಕರೆಕ್ಟ್. ಆಮೇಲೆ 2 ಮಂತ್ಸ್ ಪ್ರೆಗ್ನೆಂಟ್ ಕನ್ಫರ್ಮ್ ಆಯ್ತು. 2 ಮಂತ್ಸ್ ಆಯ್ತು, ಅಬಾರ್ಷನ್ ಆಯ್ತು. ಓಕೆ. ಈಗೇನು ಹಾರ್ಟ್ ಬೀಟ್ ಬರ್ಲಿಲ್ವಾ ಅಥವಾ ಬ್ಲೀಡಿಂಗ್ ಆಯ್ತಮ್ಮ? ಬ್ಲೀಡಿಂಗ್ ಆಯ್ತು. ಓಕೆ, ಸರಿಮ್ಮ. ಈಗ ನೋಡಿ, ಚಿಂತೆ ಮಾಡಬೇಡಿ, ನಿಮ್ದು ಮಗು ಆಗಿದೆ, ಡಿಫ್ರೆಂಟ್ ಆಗುತ್ತೆ. ಬಟ್ ನೆಕ್ಸ್ಟ್ ಪ್ರಯತ್ನ ಮಾಡೋಕ್ಕಿಂತ ಮುಂಚೆ ಗರ್ಭಚೀಲ ಒಳಭಾಗದ ತೊಂದರೆ ಇದೆಯಾ ಅಥವಾ ಗರ್ಭಚೀಲ ಮೋತಿ ವೀಕ್ ಇದೆ ಅಂತ ನೋಡಬೇಕು. ಯಾಕೆಂದ್ರೆ ನಾವು ಅಥವಾ ನಿಮ್ಮ ಬ್ಲಡ್ ಅಲ್ಲಿ ದೋಷ ಇದೆ ಅಂತ ನೋಡ್ತೀವಿ. ಕೆಲವೊಂದು ಹಾರ್ಮೋನ್ ಟೆಸ್ಟ್ ಮಾಡ್ತೀವಿ, ಆಟೋಮನ್ ಡಿಸಾರ್ಡರ್ ಇದೆಯಾ, ಥೈರಾಯ್ಡ್ ಇದೆಯಾ, ಅಥವಾ ಪ್ರೋಟೀನ್ ಜಾಸ್ತಿ ಇದೆಯಾ, ಅಥವಾ ಗರ್ಭಚೀಲ ಒಳಭಾಗದಲ್ಲಿ ಅಡ್ಡ ಗೋಡೆ ಥರ ಇದೆಯಾ, ಅಥವಾ ಮೋತಿ ಗರ್ಭಚೀಲ ಮೋತಿ ತುಂಬಾ ಓಪನ್ ಆಗಿದೆಯಾ, ಎಲ್ಲ ನೋಡಬೇಕಾಗುತ್ತೆ. ದಯವಿಟ್ಟು ಬಂದ್ರೆ ಉತ್ತಮ. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮಾತು ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ, ನಮಸ್ತೆ.
ಹಲೋ ನಮಸ್ತೆ, ತಮ್ಮ ಹೆಸರು ಎಲ್ಲಿಂದ? ಪ್ರಿಯಾ, ಮೈಸೂರು. ಡಾಕ್ಟರ್ ಇದ್ದಾರೆ, ಮಾತನಾಡಿ. ಮೈಸೂರು ಪ್ರಿಯಾ ಅವರೇ ಹೇಳಿ. ನಮಸ್ತೆ ಸರ್, ನಮಗೆ ಪಿಸಿಒಡಿ ಪಿಸಿಒಎಸ್ ಪ್ರಾಬ್ಲಮ್ ಇದೆ, ಪಾಲಿಸಿಸ್ಟಿಕ್ ಓವರೀಸ್. 4 ಇಯರ್ಸ್ ಆಗಿದೆ, 3 ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ ಮೆಡಿಸಿನ್ ತಗೋತಾ ಇದೀವಿ. ಒಂದ್ ಐಯುಐ ಫೇಲ್ ಆಯ್ತು. ಏಕ್ಸ್ ಎಲ್ಲ ಚೆನ್ನಾಗಿ ಬರೋದು, ರಪ್ಚರ್ ಆಗೋದು ಎಲ್ಲ ಆಗುತ್ತೆ. ಸೊ ಇನ್ನೊಂದ್ ಮಂತ್ ನೋಡಿ ಲ್ಯಾಪ್ರೋಸ್ಕೋಪಿಕ್ ಮಾಡ್ಸೋಣ ಅಂತ ಹೇಳಿದ್ದಾರೆ. ಲ್ಯಾಪ್ರೋಸ್ಕೋಪಿಕ್ ಮಾಡಿಸಿದ ಮೇಲೆ ಪ್ರೆಗ್ನೆನ್ಸಿ ರೇಟ್ ಹೇಗಿರುತ್ತೆ, ನ್ಯಾಚುರಲ್ ಕನ್ಸೆಪ್ಷನ್ ಆಗುತ್ತಾ ಅಂತ? ಖಂಡಿತವಾಗಿ ಅಮ್ಮ, ಇವಾಗ ಇನ್ನೊಂದ್ ಸೈಕಲ್ ಐವೇ ಮಾಡಕ್ ಹೋಗ್ಬೇಡಿ. ಇವಾಗಲೇ ಇದೇ ಸೈಕಲ್ ನಿಮ್ಗೆ ಲ್ಯಾಪ್ರೋಸ್ಕೋಪಿ ಮಾಡಕ್ ಹೋದ್ರೆ ತುಂಬಾ ಉತ್ತಮ. ಯಾಕಂದ್ರೆ ಒಂದು ಫೇಲ್ಯೂರ್ ಆಗೋದು ಐವೇ ತುಂಬಾ ಟ್ರಾಮಾ ಆಗುತ್ತೆ. ಲ್ಯಾಪ್ರೋಸ್ಕೋಪಿ ಮಾಡೋದ್ರಿಂದ 80% ಜಾಸ್ತಿ ಆಗುತ್ತೆ ಅಮ್ಮ ನಿಮ್ದು. ಯಾಕಂದ್ರೆ ಒಂದು ಅಡ್ವಾಂಟೇಜ್ ಅಂದ್ರೆ ನಿಮ್ದು ಟ್ಯೂಬ್ ಗರ್ಭಪಾತ್ರ ಒಳಗಡೆ ನೋಡ್ತೀವಿ, ಚುಕ್ಕವೇ ಮಾಡ್ತೀವಿ, ಹೊರಗಡೆ ನೋಡ್ತೀವಿ, ಟ್ಯೂಬ್ ಹಿಂದೆಗಡೆ ನೋಡ್ತೀವಿ, ಮತ್ತು ಓವರಿ ದಪ್ಪ ಇದ್ರೆ ಡ್ರಿಲ್ಲಿಂಗ್ ಮಾಡ್ತೀವಿ, ಓವರಿ ಅಂಟ್ಕೊಂಡಿದ್ದು ಎಲ್ಲ ಕ್ಲಿಯರ್ ಮಾಡ್ತೀವಿ. ಹಿಂದೆ ಗರ್ಭಜನ ಹಿಂದ್ಗಡೆ ಎನ್ನಮಡಿಸಸು, ಇನ್ಫೆಕ್ಷನು, ಪೆಲ್ವಿಕ್ ಇನ್ಫೆಕ್ಷನ್ ಡಿಸೀಸು, ಅದನ್ನೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿದಾಗ ನ್ಯಾಚುರಲ್ ಆಗಿ ಆಗೋಕ್ಕೆ ಚಾನ್ಸಸ್ಸು 80% ಜಾಸ್ತಿ ಆಗುತ್ತೆ, ಐವೇಲಿ ಇನ್ನೂ ಜಾಸ್ತಿ ಆಗುತ್ತೆ. ಸೊ ದಯವಿಟ್ಟು ಪ್ರಿಯಾ ಅವರೇ, ಇನ್ನೊಂದು ಸೈಕಲ್ ಮಾಡ್ಕೊಂಡು ಐವೇ ಫೇಲ್ ಆಗೋ ಬದಲು ನೀವು ಇವಾಗಲೇ ಐವೇ ಇದು ಲ್ಯಾಪ್ರೋಸ್ಕೋಪಿಗೆ ಹೋದರೆ ತುಂಬ ಉತ್ತಮ ಅಮ್ಮ. ಸೊ ದಯವಿಟ್ಟು ನೀವು ನಿಮ್ಮ ಯಜಮಾನರು ಒಂದು ದಿವಸ ಬಂದು ಭೇಟಿ ಆದಾಗ ಇನ್ನೂ ಎಕ್ಸ್ಪ್ಲೈನ್ ಮಾಡ್ತೀನಿ ಹೇಗೆ ಮಾಡ್ತೀವಿ ಪ್ರೊಸೀಜರು. ಲೈವ್ ವಿಡಿಯೋನ ತೋರಿಸ್ತೀವಿ ಹೇಗಿರುತ್ತೆ ಇದು ಸರ್ಜರಿ ಪ್ರೊಸೀಜರ್ ಬಗ್ಗೆ, ಮತ್ತು ನಿಮಗೂ ಮಾಡಬೇಕಾದ್ರೂ ನಿಮ್ಮ ಹಸ್ಬೆಂಡ್ಗೂ, ನಿಮ್ಮ ಅತ್ತೆ ಮಾವ, ನಿಮ್ಮ ತಂದೆ ತಾಯಿಗೆ ಎಲ್ಲರೂ ತೋರಿಸ್ತೀವಿ ಅಮ್ಮ. ಇಲ್ಲಿ ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ಏನು ಡಾಕ್ಟರ್, ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ, ತಮ್ಮ ಹೆಸರು ಎಲ್ಲಿಂದ? ಮೇಡಮ್, ನನ್ನ ಹೆಸರು ಮೂರ್ತಿ ಅಂತ. ಡಾಕ್ಟರ್ ಇದ್ದಾರೆ, ಮಾತನಾಡಿ. ಮೂರ್ತಿ ಅವರೇ ಹೇಳಿ. ಸರ್ ನಮಸ್ಕಾರ. ಹೇಳಿ ಸರ್. ಸರ್ ನಮ್ದು ಮದ್ವೆ ಆಗಿ 10 ಇಯರ್ ಆಯ್ತು. ಇನ್ನು ಮಕ್ಕಳಾಗಿಲ್ಲ. ಹೌದು. ಏನ್ ಮಾಡಿದ್ರಿ, ಏನಂದ್ರು ಡಾಕ್ಟರ್? ಒಂದ್ಸಲಿ ತೋರಿಸಿದ್ವಿ, ನಮ್ಮ ಮಿಸಸ್ಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ. ಥೈರಾಯ್ಡ್ ಇದ್ರೂ ಆಗುತ್ತಪ್ಪ ಮಕ್ಕಳು. ಥೈರಾಯ್ಡ್ ಇದ್ರೂ ಮಕ್ಕಳು ಆಗುತ್ತೆ. ಮತ್ತೆ ಗರ್ಭದಲ್ಲಿ ನೀರ್ ಗುಳೆ ಆಗುತ್ತೆ ಅಂತ ಹೇಳಿದ್ರು. ಮಾಡಿದ್ರ ಆಪರೇಷನ್ ಮಾಡಿದ್ರ? ಆಪರೇಷನ್ ಮಾಡಿದ್ರು. ಈಗ ಎರಡು ಟ್ಯೂಬ್ ಓಪನ್ ಆಗಿದೆ ಅಲ್ವಾ, ನೀರ್ ಗುಳೆ ತೆಗೆದಿದ್ದಾರೆ ಈಗ. ವಯಸ್ ಎಷ್ಟು ನಿಮ್ ವೈಫ್ದು? ನಮ್ ವೈಫ್ 35-36. ಓಕೆ ಸರ್, ನೋಡಿ ಇನ್ನೂ ಕಾಯಕ್ ಹೋಗ್ಬೇಡಿ, ನಿಮ್ದು ಟ್ಯೂಬ್ಸ್ ಎಲ್ಲ ಓಪನ್ ಆಗಿದೆ. ಈಗ ನೆಕ್ಸ್ಟ್ ಟ್ರೀಟ್ಮೆಂಟ್ ಏನಂದ್ರೆ ಐವೇ ಮಾಡ್ಕೊಳ್ಳಿ, 3-4 ತಿಂಗಳು ಐವೇ ಮಾಡ್ಕೊಳ್ಳಿ. ಅದರಲ್ಲೂ ಪ್ರೆಗ್ನೆನ್ಸಿ ಆಗಿಲ್ಲ ಅಂದ್ರೆ ನಿಮ್ದು ಐವೇಫ್ ಮಾಡ್ಬೇಕಾಗತ್ತೆ. ಸೊ ದಯವಿಟ್ಟು ನೀವು ಇನ್ನೂ ಕಾಯಕ್ಕೆ ಅಲ್ಲಿ ಇಲ್ಲಿ ಸುತ್ತಾಡೋ ಬದಲು ಒಂದು ಬೆಸ್ಟ್ ಇನ್ಫರ್ಟಿ ಸೆಂಟರ್ಗೆ ಹೋಗಿ, ನಿಮ್ಗೆ ಎಲ್ಲಿ ಅನ್ಸುತ್ತೆ ಅಲ್ಲಿ ಹೋಗ್ಬಿಟ್ಟು ಮೀಟ್ ಮಾಡಿ. ಅಥವಾ ನಮ್ಮ ಹತ್ರ ಬರ್ತೀರಾ ಅಂದ್ರೆ ನಿಮ್ಮ ರಿಪೋರ್ಟ್ ತಗೊಂಬನ್ನಿ, ಫೋನ್ ಬರ್ತಾ ಇದೆ, ಫೋನ್ ನಂಬರ್ ಬರ್ತಾ ಇದೆ, ಅಪಾಯಿಂಟ್ಮೆಂಟ್ ತಗೊಂಡು ನಮ್ಮ ಡಾಕ್ಟರ್ ಎಲ್ಲ ನಾವು ಕೌನ್ಸಿಲಿಂಗ್ ಮಾಡ್ತೀವಿ. ಹೇಗೆ ಮಾಡಬೇಕು, ಹೇಗೆ ಐವಿಎಲ್ ಸಕ್ಸಸ್ ಆಗುತ್ತೆ, ಅದನ್ನ ಯಾವ ರೀತಿ ಚಾರ್ಟ್ ಮಾಡ್ಕೊಡ್ತೀವಿ, ಎಷ್ಟು ದಿವಸ ಬರಬೇಕಾಗುತ್ತೆ ಎಲ್ಲಾನು ಹೇಳ್ತೀನಿ ನಿಮಗೆ. ಧನ್ಯವಾದಗಳು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ಹಲೋ, ನಮಸ್ತೆ. ನಮಸ್ತೆ ಮೇಡಮ್. ತಮ್ಮ ಹೆಸರು ಎಲ್ಲಿಂದ? ಮೇಡಮ್, ನಾವು ಗುಂಡ್ಲುಪಡೆಯಿಂದ ಜೈಶೀಲ ಅಂತ. ಡಾಕ್ಟರ್ ಇದ್ದಾರೆ, ಮಾತನಾಡಿ. ಜೈಶೀಲ ಅವರು ಹೇಳಿ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ? ಸರ್ 8 ವರ್ಷ ಮದುವೆ ಆಗಿ, 8 ವರ್ಷ ಆಯ್ತು. ಹಾ, ಅಬಾಷನ್ ಆಗಿತ್ತಾ? ಒಂದ್ಸರಿ 2 ಮಂತ್ಸ್ ಅಬಾಷನ್ ಆಗಿತ್ತು ಸರ್, ಮತ್ತೆ ಅದಂತ ಕನ್ಸೀವ್ ಆಗಿಲ್ಲ ಸರ್. ಅಯ್ಯೋ, ಜೈಶೀಲ ಅವರು ತೋರಿಸಿದೀನಿ ಸರ್, ಎಲ್ಲೂ ಆಗ್ತಾನೇ ಇಲ್ಲ. ಗೊತ್ತಾಯ್ತು ಗೊತ್ತಾಯ್ತು ಪಾಪ, ನಿಮ್ ನೋವೆಲ್ಲ ಗೊತ್ತಾಗುತ್ತೆ. ಈಗ ಜೈಶೀಲ ಅವ್ರೆ, ನೀವ್ ಒಂದ್ ಕೆಲಸ ಮಾಡಿ, ಆ ಏನೇನು ಸುಮಾರು ಸಲ ತೋರಿಸಿದ್ರಲ್ಲ ಎಲ್ಲ ರಿಪೋರ್ಟ್ ತಗೊಂಬನ್ನಿ, ನಿಮ್ ಯಜಮಾನ್ ಜೊತೆಗೆ ಬನ್ನಿ. ಬೆಂಗಳೂರ್ ಬಂದಾಗ ಅಪಾಯಿಂಟ್ಮೆಂಟ್ ತಗೊಳ್ಳಿ, ಫೋನ್ ನಂಬರ್ ಬರ್ತಾ ಇದೆ, ಆಮೇಲೆ ಮಾತಾಡ್ತೀನಿ ಯಾವ ರೀತಿ ಆಗುತ್ತೆ, ಹೇಗ್ ಮಾಡ್ಬೇಕು, ಹೇಗ್ ಮಾಡ್ ಬೇಗ ಮಾಡ್ಬೇಕು, ಮತ್ತೆ ಎಷ್ಟು ಟ್ರೀಟ್ಮೆಂಟ್ ಕಾಸ್ಟ್ ಆಗುತ್ತೆ ಎಲ್ಲ ಹೇಳ್ತೀನಿ ಅಮ್ಮ. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ತಿಳಿಸ್ತಿದ್ದೀನಿ. ಹೌದು ವೀಕ್ಷಕರೇ, ತಾವು ಕೂಡ ಬಂಜೆತನದ ಸಮಸ್ಯೆಯಿಂದ ನರಳ್ತಾ ಇದ್ರೆ ಅಥವಾ ಒಂದು ವೇಳೆ ಪಿಸಿಒಡಿ ಸಮಸ್ಯೆ, ಪಿಸಿಒ ಸಮಸ್ಯೆ, ಏನು ಪುರುಷರಲ್ಲಿ ಒಂದು ವೀರಾಣುವಿನ ಸಮಸ್ಯೆ ಈ ರೀತಿ ಇದ್ದಲ್ಲಿ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಮೆಡಿಕಲ್ ರಿಪೋರ್ಟ್ಸ್ ಅನ್ನು ತೆಗೆದುಕೊಂಡು ನಿಮ್ಮ ಟಿವಿ ಸ್ಕ್ರೀನ್ ಕೆಳಗಡೆ ಬರ್ತಾ ಇದೆ ವರ್ಧನ್ ಐವೇ ಸೆಂಟರ್ನ ನಂಬರ್, ಆ ನಂಬರ್ಗೆ ಕರೆ ಮಾಡೋ ಮುಖಾಂತರ ಅಪಾಯಿಂಟ್ಮೆಂಟ್ ಅನ್ನು ತೆಗೆದುಕೊಂಡು ನೇರವಾಗಿ ಡಾಕ್ಟರ್ನ ಭೇಟಿ ಮಾಡಬೇಕು. ಇನ್ನು ವರ್ಧನ್ ಐವೇ ಸೆಂಟರ್ ಟೋಟಲ್ ಆಗಿ 2 ಶಾಖೆಗಳಿದೆ, ಒಂದು ಬೆಂಗಳೂರಿನ ರಾಜಾಜಿನಗರ್, ಮತ್ತೊಂದು ಬಾಣಸ್ವಾಡಿ. ನಿಮಗೆ ಯಾವ ಒಂದು ಬ್ರಾಂಚ್ ಹತ್ತಿರವಾಗುತ್ತೆ ನೇರವಾಗಿ ವಿಸಿಟ್ ಅನ್ನು ಮಾಡೋದು ಅತ್ಯುತ್ತಮ ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ಹಲೋ, ನಮಸ್ತೆ. ಹಲೋ ಮೇಡಮ್, ನಮಸ್ತೆ. ತಮ್ಮ ಹೆಸರು? ಪ್ರಸನ್ನ ಅಂತ. ಮೇಡಮ್, ಡಾಕ್ಟರ್ ಇದ್ದಾರೆ, ಮಾತನಾಡಿ. ಪ್ರಸನ್ನ ಅವರೇ ಹೇಳಿ. ಸರ್ ನಮಸ್ತೆ. ಸರ್ ನಮಸ್ತೆ. ಸರ್ ಮ್ಯಾರೇಜ್ ಆಗಿ 3 ಇಯರ್ಸ್ ಆಯ್ತು. ಅದು ಕನ್ಸೀವ್ ಆಗ್ತಿಲ್ಲ ಸರ್. ಓಕೆ. ಮತ್ತೆ ಇದು ನಂದು ಮೋಟಿಲಿಟಿ ಸ್ಪೀಡ್ ಸ್ವಲ್ಪ ಕಮ್ಮಿ ಇದೆ ಅಂತ ರಿಪೋರ್ಟ್ ಅಲ್ಲಿ ಬಂದಿದೆ. ಕರೆಕ್ಟ್, ಅದಕ್ಕೆ ಮಾತ್ರೆ ಕೊಡ್ತೀವಿ ಸರ್. ನಿಮ್ಮ ಪರೀಕ್ಷೆ ಮಾಡ್ಬಿಟ್ಟು ಯಾವ್ದು ಸೂಕ್ತವಾಗಿದೆ ಅಂತ ಕೊಡ್ತೀವಿ. ನಾನು ನಿಮ್ಮ ಪರೀಕ್ಷೆ ಮಾಡ್ಬೇಕಾಗುತ್ತೆ, ಬೀಜ ಪರೀಕ್ಷೆ ಮಾಡ್ಬೇಕು, ಅದ್ರ ವೆರಿಕೋಸ್ ಇದೆಯಾ, ಗಡ್ಡೆ ಇದೆಯಾ, ಸಿಸ್ಟ್ ಇದೆಯಾ ಅಂತ ನೋಡ್ಬೇಕಾಗತ್ತೆ. ಈಗ ನಿಮ್ 3 ವರ್ಷ ಆಯ್ತು ಮದ್ವೆ ಆಗಿ. ಸೊ ಡೆಫಿನೆಟ್ ಆಗಿ ಒಂದು ಪ್ರಾಬ್ಲಮ್ ಇದೆ, ಸೆಮೆನ್ ಇದೆ, ಮತ್ತೆ ಎರಡನೇದು ನಿಮ್ ವೈಫ್ದು ಚೆಕ್ ಮಾಡ್ಬೇಕಾಗತ್ತೆ. ಅದನ್ನ ನಾವು ಟ್ಯೂಬ್ ಟೆಸ್ಟಿಂಗ್ ಮಾಡ್ತೀವಿ, ಗರ್ಭಚ್ಛ ಒಳಭಾಗ ಆಗಿದೆ, ಮತ್ತೆ ಕ್ವಾಲಿಟಿ ಆಫ್ ಎಗ್ ಇದೆಯಾ ಅಲ್ವಾ, ಎಗ್ ಕೊಟ್ಟರೆ ಬರುತ್ತಾ ಅಂದ್ರೆ ಇಂಜೆಕ್ಷನ್ ಕೊಟ್ಟರೆ ಬರುತ್ತಾ ಅಲ್ವಾ, ನಂಬರ್ ಆಫ್ ಎಗ್ ಎಷ್ಟು ನೋಡ್ತೀವಿ ಪ್ರಸನ್ನ ಅವರೇ.
ನೀವೊಂದು ಕೆಲಸ ಮಾಡಿ, ನಿಮ್ಮ ವೈಫ್ ಜೊತೆಗೆ ನೀವು ಆ ರಿಪೋರ್ಟ್ಸ್ನ ಎಲ್ಲ ತಗೊಂಬಂದಾಗ ಇನ್ನೂ ಮಾಹಿತಿ ಕೊಡ್ತೀವಿ, ಹೇಗಾಗುತ್ತೆ, ಎಷ್ಟು ಖರ್ಚಾಗುತ್ತೆ, ಆವಾಗ ಎಷ್ಟು ಬೇಗ ಆಗುತ್ತೆ ಅಂತ ಎಲ್ಲ ಹೇಳ್ತೀನಿ. ನಿಮಗೆ ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಡಾಕ್ಟರ್, ಕೆಲವು ಕಾಲರ್ಸ್ ಹೇಳಿದ್ರು ನಾನು IVF ಮಾಡಿಸಿದೀನಿ, ಮಾತನಾಡೋಣ. ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ತೆ. ನಮಸ್ತೆ, ತಮ್ಮ ಹೆಸರು? ನನ್ನ ಹೆಸರು ಮಂಜುಳಾ ಅಂತ. ಮೇಡಮ್, ಡಾಕ್ಟರ್ ಇದ್ದಾರೆ, ಮಾತನಾಡಿ. ಮಾ, ಹಲೋ ಮಂಜುಳಾ, ಹೇಳಿ. ಮಾ ಸರ್, ನಮಸ್ತೆ ಸರ್. ನಮಸ್ತೆ ಹೇಳಿ. ನನ್ನ ಹೆಸರು ಮಂಜುಳಾ ಅಂತ ಸರ್. ಹ್ಮ್, 45 ಇಯರ್ಸ್. ಓಕೆ, ನೋಡಿ, ಗವರ್ಮೆಂಟ್ ಪ್ರಕಾರ 50 ವರ್ಷವರೆಗೂ ಮಾಡ್ಕೋಬಹುದು. ನೀವು ಇನ್ನೂ ಯಾಕಾಗಲ್ಲ 45 ಅಲ್ಲಿ ಮಾಡ್ಕೊಡ್ತೀವಿ. ದಯವಿಟ್ಟು ನಿಮ್ಮ ಯಜಮಾನ ಜೊತೆಗೆ ನಿಮ್ಮ ಹಳೆ ರಿಪೋರ್ಟ್ಸ್ ಏನಿದೆ ತಗೊಂಬನ್ನಿ, ಆಮೇಲೆ ನಿಮ್ಗೆ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ ಹೇಗಾಗುತ್ತೆ, ಏನ್ ಮಾಡ್ಬೇಕು, ಯಾವ ಪ್ರೊಸೀಜರ್ ಇದೆ, ಎಷ್ಟು ಕಾಸ್ಟ್ ಆಗುತ್ತೆ, ಎಷ್ಟು ಸಕ್ಸಸ್ ಇರುತ್ತೆ, ಎಷ್ಟು ದಿವಸ ಬೇಕಾಗುತ್ತೆ, ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀಯಮ್ಮ. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ಡಾಕ್ಟರ್, ಆಗ್ಲೇ ಇಬ್ರು ಕಾಲರ್ಸ್, ಇಬ್ರು ಮೂರ್ ಜನ ಕಾಲರ್ಸ್ ಹೇಳಿದ್ರು ನಾ IVF ಮಾಡಿಸಿದೀನಿ ಆದ್ರೂ ಕೂಡ ಫೇಲ್ ಆಗ್ತಿದೆ ಅಂತ. ಈ ರೀತಿ ಪದೇ ಪದೇ IVF ಚಿಕಿತ್ಸೆ ಫೇಲ್ ಆದಾಗ ನೆಕ್ಸ್ಟ್ ಆಪ್ಷನ್ ಏನ್ ಕೊಡಬಹುದು ಡಾಕ್ಟರ್? ಖಂಡಿತವಾಗಿ ನೋಡಿ, ಫೇಲ್ಯೂರ್ ಆಫ್ IVF ಅನ್ನೋದು ಒಂದು ಕಾಂಪ್ಲೆಕ್ಸ್ ಪ್ರೊಸೆಸ್. ಅಂದ್ರೆ ಇಲ್ಲಿ ನಾವು ಐಡೆಂಟಿಫೈ ಮಾಡೋಕೆ ಎಷ್ಟೋ ದಿವಸ ಬೇಕಾಗುತ್ತೆ, ಅಂದ್ರೆ ಇಟ್ ಈಸ್ ಟೈಮ್ ಕನ್ಸ್ಯೂಮಿಂಗ್, ಮತ್ತೆ ಇದನ್ನ ಒಂಥರ ಪರ್ಫೆಕ್ಟ್ ಆಗಿ ಮಾಡಬೇಕು. IVF ಫೇಲ್ಯೂರ್ ಅನ್ನೋದಕ್ಕೆ ಎಲ್ಲಾ ರಿಪೋರ್ಟ್ ತಗೊಂಡು ನೋಡ್ಬೇಕಾಗತ್ತೆ. ಈಗ ರಿಪೀಟೆಡ್ ಆಗಿ ಫೇಲ್ IVF ತುಂಬಾ ಬರ್ತಾರೆ ನಮ್ಮಲ್ಲಿ, ಯಾಕಂದ್ರೆ 1, 2, 3, 7 ಫೇಲ್ಯೂರ್ ಆಗಿದೆ, 9 ಫೇಲ್ಯೂರ್ ಆಗಿದೆ, 11 ಫೇಲ್ ಆಗಿರುತ್ತೆ, ಎಲ್ಲ ಬರ್ತಾರೆ. ಕಾಮನ್ ಆಗಿ ಏನಾಗ್ತದೆ ಫೇಲ್ಯೂರ್ ಅಂದ್ರೆ, ಒಂದು ನಾವು ಮಾಡೋ ಪ್ರೊಸೀಜರ್ ಅಂದ್ರೆ ನೋಡಿ, ಮದುವೆ ಆಗಿ 1 ವರ್ಷ ಆಯ್ತು, ಡಾಕ್ಟರ್ ಏನಾದ್ರೆ ಹೋಗಿದ್ವಿ IVF ಮಾಡಿ ಅಂತಂದ್ರು, ಆ ರೀತಿ ಮಾಡ್ಕೋಬೇಡಿ. ನೋಡಿ, IVF ಇರೋದು ಸಕ್ಸಸ್ ಇರೋದು 40-50%, ಫ್ರೋಜನ್ ಎಂಬ್ರೇಸ್ ಅಲ್ಲಿ ಇರೋದು 60-70%. ಅದು ಬೆಸ್ಟ್ IVF ಸೆಂಟರ್ ಅಲ್ಲಿ ಎಲ್ಲಾ ಚೆನ್ನಾಗಿ ಇಟ್ಕೊಂಡು ನೀಟಾಗಿ ಮಾಡಿದಾಗ ಆಗುತ್ತೆ. ಯಾಕಂದ್ರೆ ಇದು ಸೂಕ್ಷ್ಮವಾಗಿ ಮಾಡ್ಬೇಕು ತುಂಬಾ, ಆಮೇಲೆ ಗ್ಯಾಮೆಟ್ಸ್ ಹ್ಯಾಂಡಲ್ ಮಾಡ್ತೀವಿ ಔಟ್ ಸೈಡ್ ಅಲ್ಲಿ, ಅದರಿಂದ ತುಂಬಾ ಎಫೆಕ್ಟ್ ಆಗುತ್ತೆ, ಕ್ವಾಲಿಟಿ ಎಫೆಕ್ಟ್ ಸಿಗಲ್ಲ. ಫೇಲ್ಯೂರ್ ಆಗಿ ಬಂದಾಗ ಏನ್ ಮಾಡ್ತೀವಿ, ಈಗ 3 ಸೈಕಲ್ ಫೇಲ್ಯೂರ್ ಆಗಿದೆ ಅನ್ಕೊಳ್ಳಿ, ಅವ್ರು ಬಂದಾಗ ಅವ್ರ ಎಲ್ಲಾ ಫೈಲ್ಸ್ ರಿವ್ಯೂ ಮಾಡ್ತೀವಿ, ಸ್ಟಡಿ ಮಾಡ್ತೀವಿ, ನಮ್ಮಲ್ಲಿ 4 ಜನ ಕುತ್ಕೊಂಡು ಮೀಟಿಂಗ್ ಮಾಡ್ತೀವಿ, ಇದ್ರಲ್ಲಿ ಯಾಕೆ ಫೇಲ್ಯೂರ್ ಆಗುತ್ತೆ, ಎಲ್ರಿಗೂ ಒಂಥರ ನಾಲೆಜ್ ಇರುತ್ತೆ. ನೋಡಿ, ಎಲ್ಲರೂ ಒಂಥರ ಪಾಯಿಂಟ್ ಹಿಡಿತಾರೆ, ನೋಡಿ ಹಿಂಗ್ ಮಾಡಿದ್ರೆ ಹಿಂಗ್ ಮಾಡಿದ್ರೆ ಕನ್ಫ್ಯೂಷನ್ ಬರ್ತೀವಿ, 4 ಪಾಯಿಂಟ್ ಚೂಸ್ ಮಾಡ್ತೀವಿ, ಇವರಿಗೆ ಇದೇ ರೀತಿ ಮಾಡ್ಬೇಕಂತ ಫೈಲ್ ಎಂಟ್ರಿ ಮಾಡ್ತೀವಿ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ, ನೋಡಿ ಡಾಕ್ಟರ್ ನೋಡಿ ಇವರಿಗೆ ಹಿಂಗ್ ಮಾಡಿದ್ರೆ ಆಗುತ್ತಂತೆ. ಈಗ 3 ಫೇಲ್ಯೂರ್ ಆಗಿದ್ದಾಗ 4ನೇ ಮಾಡೋಕ್ಕಿಂತ ಮುಂಚೆ 2 ಟೆಸ್ಟ್ ಮಾಡ್ತೀವಿ. ಏನು ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಕರೆ ಇದೆ. ಹಲೋ, ಹಲೋ, ನಮಸ್ತೆ, ತಮ್ಮ ಹೆಸರು ಅಂಜಲಿ ಅಂತ. ಡಾಕ್ಟರ್ ಇದ್ದಾರೆ, ಮಾತನಾಡಿ. ಅಂಜಲಿ ಅವರು ಹೇಳಿ. ಹಲೋ ಅಂಜಲಿ, ಹೇಳಿ. ಮಾ, ಅದೇ 1.5 ವರ್ಷದ ಮೇಲೆ ಆಯ್ತು ಮದುವೆಯಾಗಿ. ಓಕೆ, ಅದೇ 1.5 ವರ್ಷದ ಮೇಲೆ ಆಯ್ತು, ತೋರಿಸಿದ ಮೈಸೂರ್ ಕಡೆ ಎಲ್ಲ. ಹ್ಮ್, ಥೈರಾಯ್ಡ್ ಇದೆ. ಓಕೆ, ಇಲ್ಲಮ್ಮ ತೊಂದ್ರೆ ಇಲ್ಲ. ಅಂಜಲಿ ಅವರೇ, ನೀವು 1.5 ವರ್ಷ ಆಗಿದೆ, ತೆರಳಿದ್ರೆ ಮಾತ್ರ ಇದೆ. ಅದಕ್ಕೆ ನಿಮ್ದು ಸೆಮೆನ್ ಟೆಸ್ಟ್ ಮಾಡ್ಬೇಕು, ನಿಮ್ಮ ಟ್ಯೂಬ್ ಟೆಸ್ಟಿಂಗ್ ಮಾಡ್ತೀವಿ, ನಿಮ್ದು ಕ್ವಾಲಿಟಿ ಬಗ್ಗೆ ಹೇಗೆ ಬರ್ತೀವಿ ನೋಡ್ತೀವಿ, ನಿಮ್ ಪೀರಿಯಡ್ ಹೇಗಿದೆಯಾ, ರೆಗ್ಯುಲರ್ ಇದೆಯಾ ಅಂತ ನೋಡ್ತೀವಿ. ಸೊ ನೀವು ಒಂದು ಕೆಲಸ ಮಾಡಿ, ನಿಮ್ಮ ಯಜಮಾನರನ್ನ ನೀವು ಅಂಜಲಿ ಅವರೇ ಬೇಗ ಬನ್ನಿ, ನಿಮ್ದು ವಯಸ್ಸು ಇನ್ನೂ ಕಡಿಮೆ ಇದೆ, ಗ್ಯಾರಂಟಿ 100% ಮಗು ಆಗುತ್ತೆ. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಡಾಕ್ಟರ್, ಫೈನಲ್ ಆಗಿ ಇನ್ನೊಂದು ಪ್ರಶ್ನೆ ಅಂದ್ರೆ, ಎಷ್ಟೋ ಜನಕ್ಕೆ IVF ಮಾತನಾಡೋಣ. ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ತೆ. ಹಲೋ, ನಮಸ್ತೆ. ತಮ್ಮ ಹೆಸರು ಶ್ರೀದೇವಿ ಅಂತ. ಡಾಕ್ಟರ್ ಇದ್ದಾರೆ, ಮಾತನಾಡಿ. ಹಲೋ ಶ್ರೀದೇವಿ, ಹೇಳಿ. ಮಾ ಸರ್, ಹಲೋ, ಮಗು ಬಗ್ಗೆ ಕೇಳಬೇಕಿತ್ತು ಸರ್. ಮದುವೆ ಆಗಿ 9 ವರ್ಷ ಆಗಿದೆ. ಗೊತ್ತಾಯ್ತು. ಈಗ 9 ವರ್ಷದಿಂದ ಏನ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ ಸರ್? ಇಲ್ಲೇ ಚಿತ್ರದುರ್ಗದಲ್ಲಿ ತಗೊಂಡಿದ್ವಿ. ಮೊಟ್ಟೆ ಬೆಳವಣಿಗೆ ಇಲ್ಲ ಅಂತ ಹೇಳಿದ್ರು. ಓಕೆ, ಮೊಟ್ಟೆ ಎಲ್ಲ ಚೆನ್ನಾಗ್ ಬಂತು, ಆದ್ರೂ IUI ಮಾಡ್ತಿದ್ವಿ. ಆಮೇಲೆ ಎಷ್ಟು ಸಲ IUI ಮಾಡಿದ್ರಿ ಸರ್? 2 ಸಲ ಆಗಿದೆ. ಓಕೆಮ್ಮ, ಒಂದು ಕೆಲಸ ಮಾಡಿ, ನಿಮ್ ರಿಪೋರ್ಟ್ಸ್ ಅನ್ನ, ಯಾಕಂದ್ರೆ ನೀವು IUI ಮಾಡಿದಾಗ ಅದ್ರಲ್ಲಿ ಮಾಹಿತಿ ಸಿಗುತ್ತೆ ನಮ್ಗೆ, ಎಲ್ಲಿ ಫಾಲ್ಟ್ ಆಗ್ತಾ ಇದೆ, ಯಾಕೆ ಆಗಿಲ್ಲ IUI ಮಾಡಿದ್ರು ಅದನ್ನ ನೋಡೋಣ, ಕಂಡುಹಿಡಬೇಕಾಗತ್ತೆ. ಮತ್ತೆ ನಿಮ್ಮ ಹಸ್ಬೆಂಡ್ ಕರ್ಕೊಂಬನ್ನಿ, ಫ್ರೆಶ್ ಸೆಮೆನ್ ಟೆಸ್ಟ್ ಮಾಡ್ಬೇಕಾ, ಅಡ್ವಾನ್ಸ್ ಸೆಮೆನ್ ಟೆಸ್ಟ್ ಮಾಡ್ಬೇಕೆಲ್ಲ ಹೇಳ್ತೀನಿ ನಿಮ್ಗೆ. ದಯವಿಟ್ಟು ನೀವು ಮತ್ತೆ ನಿಮ್ಮ ಹಸ್ಬೆಂಡ್ ಜೊತೆ ಬಂದ್ರೆ ತುಂಬಾ ಉತ್ತಮ. ಮತ್ತೆ ಪ್ಲಾನ್ ಆಫ್ ಟ್ರೀಟ್ಮೆಂಟ್ ಚಾರ್ಟ್ ಮಾಡ್ಕೊಡ್ತೀವಿ, ಅದನ್ನ ಹೇಗೆ ಫಾಲೋ ಮಾಡ್ಬೇಕೆಲ್ಲ ಹೇಳ್ತೀಯಮ್ಮ. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಮಾತು ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದಾರೆ. ಹಲೋ, ಹಲೋ, ನಮಸ್ತೆ, ತಮ್ಮ ಹೆಸರು? ನಮ್ಮ ಹೆಸರು ನಂದಿನ್ ಅಂತ ಮೇಡಮ್. ಡಾಕ್ಟರ್ ಇದ್ದಾರೆ, ಮಾತನಾಡಿ. ನಂದಿನಿ ಅವರು ಹೇಳಿ. ಸರ್, ನಮಸ್ತೆ ಸರ್. ನಮಸ್ತೆ ಹೇಳಿ. ನಮ್ಮ ಮದುವೆಯಾಗಿ 10 ವರ್ಷ ಆಯ್ತ್ರಿ. ಮೊದ್ಲು ಒಂದು ಪಾಪ ಆಗಿತ್ರಿ ವರ್ಷದೊಳಗೆ, ಅದು ಡೆತ್ ಆತ್ರಿ. ಏನ್ ತೊಂದ್ರೆ ಆಗಿತ್ತು? ಉಸಿರಾಟ ತೊಂದ್ರೆ ಆಗಿತ್ತು, 8 ತಿಂಗಳ ಡೆಲಿವರಿ ಆಗಿತ್ತು.
ಅದು ಐದು ವರ್ಷದ ನಂತರ ಒಟ್ಟ ನಮ್ಗೆ ಇನ್ನು ಆಗಿಲ್ಲ, ಮಕ್ಕಳ ಇಲ್ರಿ. ಸೊ ಒಂದ್ ಕೆಲಸ ಮಾಡಿ, ನೀವು ನಿಮ್ಮ ರಿಪೋರ್ಟ್ಸ್ ತಗೊಂಡ್ಬನ್ನಿ, ನಿಮ್ಮ ಹಸ್ಬೆಂಡ್ ಜೊತೆ ಬಂದ್ರೆ ಅವರು ಪರೀಕ್ಷೆ ಮಾಡ್ತೀವಿ. ಈಗ ಒಂದ್ ವರ್ಷದ ಪ್ರಯತ್ನ ಪಡ್ತಾ ಇರೋ, ಒಂದ್ಸಲ ನ್ಯಾಚುರಲ್ ಆಗಿತ್ತು ಆಗಿದೆ ನೋಡಿ, ಅಂದ್ರೆ ಒಂದ್ಸಲ ಏನಾಗುತ್ತೆ, ಟ್ಯೂಬಲ್ ಬ್ಲಾಕ್ ಆಗುತ್ತೆ, ಅದು ಇನ್ಫೆಕ್ಷನ್ ಆಗುತ್ತೆ, ಡೆಲಿವರಿ ಟೈಮಲ್ಲಿ ಪೆಲ್ವಿಕ್ ಇನ್ಫ್ಲೂಯೆನ್ಸ್ ಅಂತ ಆಗುತ್ತೆ, ಅಂದ್ರೆ ಇನ್ಫೆಕ್ಷನ್ ಕೆಳಗಿಂದ ಸ್ಪ್ರೆಡ್ ಆಗ್ಬಿಟ್ಟು ಎರಡು ಕಡೆ ಟ್ಯೂಬ್ ಬ್ಲಾಕ್ ಮಾಡುತ್ತೆ, ಅಥವಾ ಯುಟ್ರಸನ್ ಹಿಂಗೆ ಅಂಟ್ಕೊಂಡ್ಬಿಡುತ್ತೆ, ಅದನ್ನ ನೋಡ್ಬೇಕಾಗತ್ತೆ ನಾವು. ಅದನ್ನ ಹೇಗೆ ಕಂಡುಹಿಡಬೇಕು ಅಂದ್ರೆ, ನಮ್ಮಲ್ಲಿ 3D 4D ಅಡ್ವಾನ್ಸ್ ಸ್ಕ್ಯಾನಿಂಗ್ ಮಷಿನ್ ಇದೆ, ಮತ್ತೆ ನಾವೇ ಮಾಡೋ ಅದ್ರಲ್ಲಿ ಎಕ್ಸ್ಪರ್ಟ್ ಇದ್ರಿಂದ ಈಸಿಯಾಗಿ ಕಂಡುಹಿಡಬಹುದು. ಮತ್ತೆ ಅದನ್ನ ಅದಿದ್ರೆ ಹೇಗೆ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ತೀನಿ ನಿಮಗೆ. ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ತಿಳಿಸ್ತಾ ಇದ್ದೀನಿ. ಏನು ಡಾಕ್ಟರ್, ಇವತ್ತಿನ ಸಂಚಿಕೆಯಲ್ಲಿ ಒಂದು ಬಂಜತನದ ಕುರಿತಾಗಿ ಬಹಳಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ, ಧನ್ಯವಾದಗಳು. ನಮಸ್ಕಾರ. ಇನ್ನು ವೀಕ್ಷಕರೇ, ಬಂಜತನ ಅಂದಾಗ ದಯವಿಟ್ಟು ಆತಂಕಕ್ಕೆ ಒಳಗಾಗಬೇಡಿ. ನಿಮಗಾಗಿ ಒಂದು ಭರವಸೆ ಬೆಳಕು, ವರ್ಧನ ಐವೇವ್ ಸೆಂಟರ್ ಅಂತ ತಿಳಿಸ್ತಾ ಇದ್ದೀನಿ. ಟೋಟಲ್ ಆಗಿ ಎರಡು ಶಾಖೆಗಳಿದೆ, ಒಂದು ಬೆಂಗಳೂರಿನ ರಾಜಾಜಿನಗರ್ ಮತ್ತೊಂದು ಬಾಣಸ್ವಾಡಿ. ನಿಮಗೆ ಆ ಒಂದು ಬ್ರಾಂಚ್ ಸಮೀಪವಾಗುತ್ತೆ ನೋಡಿಕೊಂಡು ನೇರವಾಗಿ ವಿಸಿಟ್ ಅನ್ನ ಮಾಡಬಹುದು. ನಿಮ್ಮ ಒಂದು ಹಳೆ ಮೆಡಿಕಲ್ ರಿಪೋರ್ಟ್ಸ್ ನೊಂದಿಗೆ ಇನ್ನೂ ಹೆಚ್ಚೆಚ್ಚು ಮಾಹಿತಿ ಬೇಕು ಎಂಬಾದಲ್ಲಿ ನಿಮ್ಮ ಟಿವಿ ಸ್ಕ್ರೀನ್ ಕೆಳಗಡೆ ಬರ್ತಾ ಇದೆ ನಂಬರ್, ಆ ನಂಬರ್ಗೆ ಕರೆ ಮಾಡುವ ಮುಖಾಂತರ ಅಪಾಯಿಂಟ್ಮೆಂಟ್ ಅನ್ನು ತೆಗೆದುಕೊಂಡು ಈ ಕ್ಷಣದಲ್ಲಿ ಕಾರ್ಯಕ್ರಮದಲ್ಲಿ ಇದ್ರಲ್ಲ ವಿಜಯಕುಮಾರ್, ಪಿಕೆ ಡಾಕ್ಟರ್ ಅವರನ್ನ ನೇರವಾಗಿ ಭೇಟಿ ಮಾಡಬಹುದು ಅಂತ ತಿಳಿಸ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾರೆ ಆಯುಷ್ ವಾಹಿನಿ. ನಮಸ್ಕಾರ.